ವೀಕ್ಷಕರ ತಮ್ಮೆಲ್ಲರೂ ಕೂಡ ಸ್ವಾಗತವನ್ನು ಬಯಸ್ತಿದ್ದೇನೆ. ತಾವು ನೋಡ್ತಿದ್ದೀರಾ ದೈಜುವಲ್ 247. ಇದು ಉಡುಪಿ ಸ್ಟುಡಿಯೋದಿಂದ ನೇರ ಪ್ರಸಾರ. ಸೋಮವಾರ ಡಿಬೇಟ್ ಅವರ್, ಮಾತು ಚರ್ಚೆ ಮತ್ತು ಸಂವಾದ. ಉಡುಪಿಯ ನಗರ ಭಾಗ ಮತ್ತೊಮ್ಮೆ ಸುದ್ದಿಯಾಯಿತು ಮಾಧ್ಯಮಗಳಲ್ಲಿ, ಎಲ್ಲದರಲ್ಲಿ, ಎಲ್ಲರ ಬಾಯಲ್ಲಿ ಕೂಡ ಮತ್ತೊಮ್ಮೆ ಉಡುಪಿಯ ಬಗ್ಗೆ ಚರ್ಚೆಯಾಯಿತು. ಅದೇನಂತ ಹೇಳಿದ್ರೆ ಪೌರ ಕಾರ್ಮಿಕನ ಮೇಲೆ ನಡೆದ ಒಂದು ಹಲ್ಲೆ, ಆ ನಂತರ ಅವರ ಬಂಧನ, ಮತ್ತೆ ಮುಂದುವರಿದ ಭಾಗ ಅವರ ಉದ್ದಿಮೆ ಲೈಸೆನ್ಸ್ ರದ್ದು. ಈ ನಡುವೆ ಆರೋಪಿಗಳು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಹಾಗಾದರೆ ಮುಂದೇನು? ಇಷ್ಟರಲ್ಲಿ ಮುಗಿಯಿತಾ ಕತೆ? ಮುಗಿಯಿತಾ? ಇಂಥದ್ದು, ಇಂಥ ಘಟನೆಗಳು ಈ ಮೊದಲೂ ಕೂಡ ನಡೆದಿವೆಯಾ? ನಡೆದಿವೆ ಆದರೆ ಯಾವ ರೀತಿಯ ಸ್ಪಂದನೆ ಸಿಕ್ಕಿದೆ? ಮುಂದೆ ಯಾಕೆ ಇಂಥ ಘಟನೆಗಳು ನಡೆಯಬಾರದು? ನಡೆದರೆ ಏನಾಗುತ್ತೆ? ಇದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮೊಂದಿಗಿದ್ದಾರೆ ಉತ್ತಮ ವಾಗ್ಮಿ ಶ್ರೀ ರಮೇಶ್ ಕಾಂಚನ್, ನಗರಸಭಾ ಸದಸ್ಯರು ಉಡುಪಿ, ಸುಂದರ ಮಾಸ್ತರ್ ಜಿಲ್ಲಾ ಪ್ರಧಾನ ಸಂಚಾಲಕರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಮತ್ತು ಯೋಗೀಶ್ ಶಾಲಿಯ ನಗರಸಭಾ ಸದಸ್ಯರು. ಮೂವರು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಿದ್ದೇನೆ. ನೇರವಾಗಿ ರಮೇಶ್ ಕಾಂಚನ್, ನಿಮ್ಮಿಂದ ಆರಂಭಿಸ್ತೇನೆ. ಇದೇನು ಹೊಸ ಘಟನೆ ಅಲ್ಲ ಉಡುಪಿಗೆ. ತಾವು ಸಾಕಷ್ಟು ಬಾರಿ ನೇರವಾಗಿ ಅಥವಾ ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಇಂಥ ಘಟನೆಗಳನ್ನು ರಾಜಿ ಸಂಧಾನಕ್ಕೆ ತಂದದ್ದುಂಟು, ಸಮಾಧಾನವನ್ನು ಪಡಿಸಿದ್ದುಂಟು, ತಮಗೆ ಕೇಳದೆ ಮುಂದುವರಿದ ಭಾಗ ಯಾವುದು ಕೂಡ ಇಲ್ಲ ಅಂತೇಳಿ ನನ್ನ ಅನುಭವದಲ್ಲಿ ಹೇಳಿದಂಥ ಒಂದು ವಿಚಾರ. ಯಾಕೆ ಹೀಗೆ ಆಗ್ತಾ ಇದೆ? ಇದರ ಮೊದಲು ನಡೆಯಲಿಲ್ವಾ ಇದು? ನೋಡಿ, ಪೌರ ಕಾರ್ಮಿಕರು ಅಂತ ಹೇಳಿದರೆ ನಮ್ಮ ಉಡುಪಿಗೆ ಅವರು ಇಲ್ಲದೆ ನಮ್ಮ ಉಡುಪಿಯನ್ನು ಸ್ವಚ್ಛ ಮಾಡುವಂಥ ಭ್ರಮೆ ಇಲ್ಲವೇ ಇಲ್ಲ. ಒಂದು 3-4 ತಿಂಗಳ ಹಿಂದೆ ನಾವು ಪೌರ ಕಾರ್ಮಿಕರ ಬಗ್ಗೆ ಭಾಳಷ್ಟು, ನನ್ನನ್ನು ಸೇರಿ ನಮ್ಮ ಎಲ್ಲ ಜನಪ್ರತಿನಿಧಿಗಳು ಅವರ ಬಗ್ಗೆ ಭಾಳಷ್ಟು ಶ್ಲಾಘನೀಯ ಮಾತನ್ನು ಹೇಳಿದ್ದೇವೆ. ಸರಿ, ಕೊರೋನಾ ಸಂದರ್ಭದಲ್ಲಿ ಉತ್ತಮ ನಾವೆಲ್ಲ ಮನೆ ಒಳಗೆ ಇದ್ದರೂ ಕೂಡ ಅವರು ಹೊರಗಿದ್ದು, ಈ ಕೊರೋನಾವನ್ನು ಲೆಕ್ಕಿಸದೆ ಅವರು ಹೊರಗಿದ್ದು, ಬಿಸಿಲು ಕೊರೋನಾವನ್ನು ಲೆಕ್ಕಿಸದೆ ಹೆದರದೆ ಇಡೀ ಉಡುಪಿ ಭಾಗವನ್ನು ಸ್ವಚ್ಛ ಮಾಡುವಂಥದ್ದು, ಅಥವಾ ಕೊರೋನಾ ವಾರಿಯರ್ಸ್ ಆಗಿ ಕೆಲಸ ಮಾಡುವಂಥದ್ದು, ಭಾಳಷ್ಟು ಅವರಿಂದ ನಾವು ಉಡುಪಿ ಸೇವೆ ಪಡ್ಕೊಂಡಿದ್ದೇವೆ. ಇಂಥ ಸಂದರ್ಭದಲ್ಲಿ ನಾವು ನಗರಸಭೆ ಸರ್ಕಾರ, ಉಡುಪಿ ಮಟ್ಟಿಗೆ ನಗರಸಭೆ ಅಂದರೆ ಸರ್ಕಾರ, ನಾವು ಒಂದು ಕಾನೂನನ್ನು ಮಾಡ್ತೇವೆ. ಕಸವನ್ನು ಮನೆಯಿಂದಾಗಲಿ ಅಥವಾ ಕಮರ್ಷಿಯಲ್ ಅಂಗಡಿಯಿಂದಾಗಲಿ ಅದನ್ನು ಮಾರ್ಪಾಡು ಮಾಡಿ ವಿಂಗಡಣೆ ಮಾಡಿ ಅದನ್ನು ತಗೊಂಡು ಹೋಗಬೇಕು. ಮೂಲತಃದಲ್ಲಿ ಅದನ್ನು ವಿಂಗಡಣೆ ಮಾಡಿ ಡಂಪಿಂಗ್ ಯಾರ್ಡ್ಗೆ ತಗೊಂಡು ಹೋಗಬೇಕು ಎಂಬ ಉದ್ದೇಶವನ್ನು ನಾವು ಕಾನೂನು ಮಾಡಿದ್ದೇವೆ. ಸೊ ಈ ಕಾನೂನನ್ನು ಅವರು ಇಂಪ್ಲಿಮೆಂಟ್ ಮಾಡುವಾಗ ಕಸ ಕೊಡುವವರು ಅಥವಾ ಯಾರು ವಿಂಗಡಿಸಿ ಕೊಡಬೇಕು, ಕೊಡದೇ ಇದ್ದಾಗ ಅದನ್ನು ಯಾಕೆ ಕಸ ನಾವು ತಗೊಂಡು ಹೋಗುವುದಿಲ್ಲ, ವಿಂಗಡಣೆ ಮಾಡಲಿಲ್ಲ ಅಂತ ಕಾರಣಕ್ಕೆ ತಗೊಂಡು ಹೋಗಲಿಲ್ಲ ಅಂತ ಆ ಸಂದರ್ಭದಲ್ಲಿ ಏಕಾಏಕಿ ಅಂಗಡಿಯ ಮಾಲಕರು ಹೊಡಿತಾರೆ ಅಂತ ಆದ್ರೆ ಇದು ನಾವು ಅಕ್ಷಮ್ಯ ಅಪರಾಧ. ನಾವು ಎಲ್ಲಿದ್ದೇವೆ? ಉಡುಪಿಯಲ್ಲಿದ್ದೇವೆ ಅಥವಾ ಯುಪಿಯಲ್ಲಿದ್ದೇವೆ? ಎಲ್ಲಿದ್ದೇವೆ ಅಂತ ನಮಗೆ ಆಶ್ಚರ್ಯ ಪಡಬೇಕು. ಯಾಕಂದ್ರೆ ಒಂದು ಕರೆ ಬಂದಿದೆ ಸರ್. ಹಲೋ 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 ಹಲೋ, ನಮಸ್ತೆ. ನಮಸ್ತೆ ಸರ್. ಪ್ರೀತಮ್, ಮಂಗಳೂರಿನಿಂದ ಕರೆ ಮಾಡ್ತಿದ್ದೀರಿ? ಹೌದು, ಹೇಳಿ ಸರ್. ಇದೊಂದು ಮೊನ್ನೆ ಪೌರ ಕಾರ್ಮಿಕರಿಗೊಂದು ಹೊಡೆದ ವಿಷಯ, ಒಂದು ಮಾಧ್ಯಮದಲ್ಲಿ ನೋಡಿದೆ. ಇದೊಂದು ಮನಸ್ಸುಲಕ್ಕೆ ಒಂದು ತೀವ್ರ ಅಸಹ್ಯದ ವಿಷಯ. ಯಾವುದೇ ಮನುಷ್ಯನಿಗೊಂದು ಸಾರ್ವಜನಿಕವಾಗಿ ಹೊಡೆಯುವುದು, ತಳಿಸುವುದು ಇದೊಂದು ಸಮಂಜಸ ಅಲ್ಲ. ಇದನ್ನು ನಾವು ಖಂಡಿಸ್ತೇವೆ, ಹಾಗೂ ಹಾಗೆ ಮಾಡಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಬೇಕೆಂದು ನಾನು ಕೇಳಿಕೊಳ್ತೇನೆ. ಸರಿ ಸರಿ, ಈ ರೀತಿಯ ಘಟನೆಗಳು ಈ ವೈರಲ್ ಆದದ್ರಿಂದ ತಮಗೆ ತಿಳಿಯುತ್ತಾ ಎಲ್ಲಿಯಾದರೂ ಮಂಗಳೂರಿನಲ್ಲಿ ಕೂಡ ಇಂಥ ಘಟನೆಗಳು ಆಗಲಿಲ್ವಾ? ಪೌರ ಕಾರ್ಮಿಕರಿಗೆ ಯಾರು ಕೇಳುವವರಿಲ್ಲ, ಹೇಳುವವರಿಲ್ಲ, ನಾವು ಹೊಡಿಬಹುದು, ಬಡಿಬಹುದು, ಗದರಿಸಬಹುದು ಎಂಬ ಮನೋಭಾವನೆ ಬಂದ್ಬಿಟ್ಟಿದೆಯಾ? ಹೌದು, ಎಲ್ಲ ಕಡೆ ಈಗ ಕಾಣ್ತದೆ. ಇದು ಪೌರ ಕಾರ್ಮಿಕರಿಗೆ ಅಂತ ಅಲ್ಲ, ಇದೊಂದು ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ಸಾರ್ವಜನಿಕರಿಗೆ ಭಯ ಇಲ್ಲದಾಗೆ ಕಾಣ್ತದೆ. ಸರಿ ಸರಿ ಸರಿ, ಕರೆ ಮಾಡಿದ್ದಕ್ಕೆ ಧನ್ಯವಾದ. ವ್ಯವಸ್ಥೆ ಉಂಟಲ್ಲ, ವ್ಯವಸ್ಥಿತವಾಗಿ ಅವರು ಮುಂದೆ ಹೋಗ್ಬೇಕಲ್ಲದೆ ಹಲ್ಲೆ ಮಾಡುವುದು, ಹೊಡೆಯುವುದು, ಬಡಿಯುವುದು ಅದೊಂದು ಸಮಂಜಸ ಅಲ್ಲ. ಸರಿ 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 ಸರಿ, ಕರೆ ಮಾಡಿದ್ದಕ್ಕೆ ಧನ್ಯವಾದ ಪ್ರೀತಮ್. ಸುರೇಶ್ ಮಾಸ್ಟರ್, ಸುಂದರ್ ಮಾಸ್ಟರ್, ನೋಡಿ, ಯಾವಾಗಲೂ ಕೂಡ ಇಂಥ ಘಟನೆಗಳು ಆದಂಥ ಸಂದರ್ಭದಲ್ಲಿ ತಾವು ಹೇಳಿಕೆಗಳನ್ನು ಕೊಡ್ತೀರಿ ಅಥವಾ ಸ್ಥಳಕ್ಕೆ ಧಾವಿಸಿ ಹೋಗ್ತೀರಿ. ಪೌರ ಕಾರ್ಮಿಕರಲ್ಲಿ ತಮ್ಮ ಸಮಿತಿಯ ಪ್ರಕಾರ ಪರವಾಗಿ ಧೈರ್ಯವನ್ನು ತುಂಬುತ್ತೀರಿ ಸರ್. ಮೊನ್ನೆ ನಿಜವಾದ ಘಟನೆ ಏನಾಯ್ತು ಅಲ್ಲ, ತಾವು ಹೇಳಿದಾಗೆ ನಾವು ಒಂದು ಚಳವಳಿಯಿಂದ ಸಂಘಟನಾತ್ಮಕವಾಗಿ ನಾವು ತೊಡಗಿಸಿಕೊಂಡವರು.
ಯಾವುದೇ ಒಂದು ಪೌರ ಕಾರ್ಮಿಕರಿಗೆ ಅಲ್ಲದೆ ಬೇರೆ ರೀತಿಯಲ್ಲಿ ಕೂಡ ಒಂದು ಊರಿನಲ್ಲಿ ಭಾಳ ಶೋಷಿತರಿಗೆ ಅನ್ಯಾಯವಾದಾಗ ನಾವು ಅಲ್ಲಿ ಧಾವಿಸ್ತೇವೆ, ಅಲ್ಲಿ ಸತ್ಯಾಂಶವನ್ನು ತಿಳ್ಕೊಳ್ತೇವೆ. ಯಾರೋ ಹೇಳಿದ್ದನ್ನು ಕೇಳಿಕೊಂಡು ನಾವು ಅಂದಾಜಿಯಲ್ಲಿ ಒಂದು ನಾವು ಹೋಗುವುದಲ್ಲ, ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡಿಕೊಂಡು ಸರಿಯಾದ ಮಾಹಿತಿಯನ್ನು ಪಡ್ಕೊಳ್ತೇವೆ. ಈ ವಿಚಾರದಲ್ಲಿ ನಾವು ವಾಟ್ಸಪ್ನಲ್ಲಿ ವಿಡಿಯೋ ಮೂಲಕ ನಾವು ಅದು ಸರಿಯಾದ ಸಾಕ್ಷ್ಯಾಧಾರಗಳು ಇದ್ದ ಕಾರಣ ಆ ಸ್ಥಳಕ್ಕೆ ಹೋಗಲಿಲ್ಲ, ಮರುದಿವಸ ಹೋಗಿದ್ದೆವು ನಾವು ಸ್ಥಳಕ್ಕೆ ಹೋಗಲಿಲ್ಲ. ಮತ್ತೆ ಸಂಬಂಧಪಟ್ಟ ಅವರನ್ನು ಭೇಟಿಯಾಗಿ ನಾವು ಸ್ಪಷ್ಟವಾದ ಚಿತ್ರಣ ಪಡ್ಕೊಂಡು ನಾವು ಮುಂದಿನ ಹೆಜ್ಜೆಯನ್ನು ಇಟ್ಟಿದ್ದೇವೆ. ಹೆಜ್ಜೆ ಇಟ್ಟಾಗ ಅದರಲ್ಲಿ ಸಾಕಷ್ಟು ಚರ್ಚೆಗಳು ಬರ್ತದೆ. ನಮ್ಮ ಕೆಲಸ ನಾವು ಎಲ್ಲಿ ತಪ್ಪಿ ಹೋಗಬಾರ್ದು, ನ್ಯಾಯೋಚಿತವಾದ ನಾವು ಪರಿಹಾರ ಕೊಡಬೇಕೆಂಬ ಉದ್ದೇಶದಿಂದ ನಮ್ಮ ಸಂಘಟನೆ ನಾನು ಸೇರಿ ನಮ್ಮ ಇತರ ಪದಾಧಿಕಾರಿಗಳು ಸೇರಿಕೊಂಡು ನಾವು ಪ್ರಾರಂಭದಲ್ಲಿ ನಾವು ಪೌರಾಯುಕ್ತರನ್ನು ಫೋನ್ ಕರೆ ಮೂಲಕ ಸಂಪರ್ಕಿಸಿದೆ. ಪೌರಾಯುಕ್ತರು ಹೇಳಿದರು ನಾವು ಆ ಬಗ್ಗೆ ಕಂಪ್ಲೇಂಟ್ಗೆ ರೆಡಿ ಮಾಡ್ತಾ ಇದ್ದೇವೆ ಅಂತ ಹೇಳಿದರು. ಓಕೆ ಅಂತ ಹೇಳಿದೆ. ಆಮೇಲೆ ನಗರ ಠಾಣೆಗೆ ಪೊಲೀಸ್ ಉಪನಿರೀಕ್ಷಕರನ್ನು ನಾನು ಕಾಲ್ ಮಾಡಿದೆ. ಹೌದು ಘಟನೆ ಆಗಿದೆ, ಹೌದು ಈ ಬಗ್ಗೆ ನಾವು ಅಲ್ಲಿ ದೂರುದಾರರು ಇನ್ನು ಬರಬೇಕು ಇಲ್ಲಿಗೆ, ಇಬ್ಬರನ್ನು ನಾವು ಕರ್ಕೊಂಡು ಬಂದಿದ್ದೇವೆ ಅಂತ ಹೇಳಿದರು. ಆನಂತರ ನಾವು ಪುನಃ ನಮಗೆ ಅದು ದೂರುದಾರರು ಎಲ್ಲಿದ್ದಾರೆ ನಮಗೆ ಕೂಡ ಸಂಶಯ ಆಯಿತು. ಮತ್ತೆ ನಾನು ಪುನಃ ನಗರಸಭೆಗೆ ಸುಮಾರು 7 ಗಂಟೆ ಹೊತ್ತಿಗೆ ನಾನು ಪುನಃ 7 ಗಂಟೆಗೆ ನಗರಸಭೆಯ ಒಳಗಡೆ ಹೋದೆ. ಅಲ್ಲಿ ಹೊರಗಡೆ ಹೋದಾಗ ಇಬ್ಬರು ಡ್ರೈವರ್ಗಳು ಹೊರಗೆ ಇದ್ದರು. ಅವ್ರ ಹತ್ರ ಕೇಳಿದಾಗ ಸಂಜು ಆ ದೂರದಾರ ಯಾರಾದ ಇದ್ರ ಅವರು ಅಂತ, ಒಳಗಡೆ ಇರಬೇಕು ನಗರಸಭೆ ಒಳಗಡೆ ಇರಬೇಕು ಅಂತ ಹೇಳಿದರು. ಆನಂತರ ನಾನು ಪೌರಾಯುಕ್ತರ ಚೇಂಬರ್ಗೆ ಹೋಗಿ ಅವ್ರ ಹತ್ರ ಕೇಳಿದೆ ನಾನು ಈ ಬಗ್ಗೆ ಏನಾಯ್ತು ಸರ್ ಅವರು ಸಂಜು ಇಲ್ಲಿದ್ದಾರೆ, ಸಂಜು ಮಾದರ್ ಇಲ್ಲಿದ್ದಾರ ಅಂತ. ಇಲ್ಲ ಅವರು ಠಾಣೆಗೆ ಹೋಗಿದ್ದಾರೆ ಅಂತ ಹೇಳಿದರು. ಅಲ್ಲಿ ನನ್ನ ಆಗಿರ್ಬೋದು ಅಂತ ಅಷ್ಟು ಹೇಳಿದ ಕೂಡ ನಾನು ಠಾಣೆಗೆ ಹೋದೆ. ಠಾಣೆ ಹೋದಾಗ ಠಾಣೆಯಲ್ಲಿ ಕೂಡ ಇಲ್ಲ. ಆನಂತರ ಅಲ್ಲಿ ಹೋದಾಗ ನಮ್ಮ ರಮೇಶ್ ಕಾಂತಿಯವರು ಮತ್ತಿತರ ನಗರಸಭಾ ಸದಸ್ಯರು ಅವರ ಮುಖಂಡರೆಲ್ಲ ಇದ್ದರು, ನಮ್ಮ ಮುಖಂಡರು ಸೇರಿದರು. ಅಲ್ಲಿ ಹೋಗಿ ನಾವು ವಿಚಾರಿಸಿದಾಗ ಅಲ್ಲಿ ಕೂಡ ಇಲ್ಲ. ಠಾಣಾಧಿಕಾರಿಗಳು ಸಂಪರ್ಕ ಮಾಡ್ತಾ ಇದ್ದಾರೆ, ಎಲ್ಲಿದ್ದರೆ ಬಾಪ ನೀವು ಒಂದು ಅದಕ್ಕೊಂದು ದೂರು ಕೊಡು ಸರಿಯಾಗಿ ದೂರು ಕೊಡು ಅಂತ. ಅಲ್ಲಿ ದೂರು ಕೊಡಲಿಕ್ಕೆ ಆ ವ್ಯಕ್ತಿಯೇ ಬರಲಿಲ್ಲ. ಅವರು ಅವರಿಗೆ ಫೋನ್ ಸಂಪರ್ಕ ಮಾಡಿ ಸಿಗುವುದಿಲ್ಲ. ಪೌರಾಯುಕ್ತರಿಗೆ ಫೋನ್ ಮಾಡ್ತಾರೆ, ಫೋನ್ ಮಾಡಿದ ಅವರು ಇಲ್ಲ ಅವ್ರು ಹೋಗಿದ್ದಾರೆ ಅಂತ ಹೇಳ್ತಾರೆ. ಒಂದು ಕಡೆಯಲ್ಲಿ ಕಳಿಸ್ಕೊಟ್ಟಿದ್ದೇನೆ ಅಂತ ಹೇಳ್ತಾರೆ, ಎಲ್ಲಿ ಕೂಡ ಕಾಣ್ತಾ ಇಲ್ಲ. ಕಡೆಗೆ ನಾವು ಹೇಳಿದ್ವಿ ಸರ್ ನಾವು ಒಂದು ವೇಳೆ ಅವ್ರದ್ದು ನಾವು ಸಾರ್ವಜನಿಕವಾಗಿ ನಮ್ಮ ದೂರನ್ನು ಕೊಡ್ತೇವೆ, ಮತ್ತೆ ನಾವು ಮತ್ತೆ ಸ್ವಲ್ಪ ಗಲಾಟೆ ಮಾಡಿದ್ದೇವೆ, ನಾವು ಜೋರು ಮಾಡಿ ನೀವು ಪರಿಗಣಿಸಬಾರ್ದು, ಏನಾದರೂ ಮಾಡಿ ಪೌರಾಯುಕ್ತರಿಗೆ ಹೇಳಿ ಅವನು ಕರ್ಕೊಂಡು ಬನ್ನಿ, ಅದು ನಾವು ಇಲ್ಲಿ ಇತ್ಯರ್ಥ ಮಾಡುವ ಏನಂತ ವಿಚಾರ ತಿಳಿಯುವ ಅಂತ ಕರ್ಕೊಂಡು ಬಂದ. ಕಡೆಗೆ ಒಂದು 8 ಗಂಟೆ ಹೊತ್ತಿಗೆ ಅವರು ಪೌರಾಯುಕ್ತರು ಬೇರೆ ಒಂದು ವಾಹನದಲ್ಲಿ ಕಳಿಸಿಕೊಟ್ರು. ಆಮೇಲೆ ತನಿಖೆ ಪ್ರಾರಂಭ ಆಯಿತು. ಯೋಗೀಶ್ರವರೇ, ಇದೊಂದು ವೈರಲ್ ಆದದ್ರಿಂದ ವಿಡಿಯೋ ಬಹುಶಃ ಅವರ ಕಡೆಯವರೇ ಈ ವಿಡಿಯೋನ ಮಾಡಿರಬೇಕು, ಇಲ್ಲ ಸಾರ್ವಜನಿಕವಾಗಿ ಅಲ್ಲ. ಯಾಕಂದರೆ ಅದರಲ್ಲಿ ಕಾಣುವಾಗ ಸ್ಪಷ್ಟವಾಗಿ ಆಗುತ್ತೆ, ಯಾಕೆಂದರೆ ಅಲ್ಲಿ ಸಂಜು ಮಾದರ್ ಎಂಬುವರು ಏನು ಕೂಡ ಮಾತನಾಡ್ತಾ ಇಲ್ಲ, ಇವರು ಹಲ್ಲೆಯನ್ನು ಮಾಡ್ತಾ ಇದ್ದಾರೆ. ಇದು ಒಂದು ಅಕ್ಷಮ್ಯ ಅಪರಾಧ. ನಾನು ನಿಮ್ಮಲ್ಲಿ ಕೇಳುವಂಥದ್ದು ಏನಂತ ಹೇಳಿದರೆ, ಪಕ್ಷಾತೀತವಾಗಿ ಆ ಪಕ್ಷ ಈ ಪಕ್ಷ ಅದು ಇವರು ಈ ಸಂಘಟನೆ ಆ ಸಂಘಟನೆ ಎಂಬುದನ್ನು ಮರೆತು ಮೊದಲ ಬಾರಿಗೆ ಉಡುಪಿಯಲ್ಲಿ ಅಪರಾಧಿಗಳಿಗೆ ಈ ಆರೋಪಿಗಳಿಗೆ ಶಿಕ್ಷೆ ಆಗಬೇಕು ಎಂಬುದಾಗಿ ಒಕ್ಕಲರ ಅಭಿಪ್ರಾಯ ಬಂದಿದೆ. ಈ ಮೊದಲು ಕೂಡ ಇಂಥದ್ದಕ್ಕೆಲ್ಲ ಆದದ್ದೆಲ್ಲ ಇದೆ, ಆದರೂ ಕೂಡ ಅದರಲ್ಲಿ ಸಂಘಟನೆಗಳು ಇದು ನಮ್ಮ ಪರವಾಗಿ ಇದು ನಮ್ಮವರು ಈ ರೀತಿಯಲ್ಲಿ ನೋಡಿದ್ದಿದೆ. ಇದರಲ್ಲಿ ಯಾರು ಕೂಡ ಅವರಿಗೆ ಬೆಂಬಲವಾಗಿ ನಿಂತದಿಲ್ಲ. ಏನು ಅನ್ನಿಸ್ತದೆ ಇದು ನೋಡುವಾಗ ಸರ್? ಈಗ ಉಡುಪಿಯ ಇತಿಹಾಸದಲ್ಲಿ ಪೌರ ಕಾರ್ಮಿಕರಿಗೆ ನಗರಸಭೆಯಲ್ಲಿ ಸಿಕ್ಕಂಥ ಗೌರವ ಅಮೂಲ್ಯವಾದದ್ದು ನನಗೆ ಗೊತ್ತಿದೆ. ಯಾಕಂತೇಳಿದರೆ 1993ರಲ್ಲಿ ಕೇಂದ್ರ ಸರ್ಕಾರ ಒಂದು ಆದೇಶನ ಹೊರಡಿಸ್ತದೆ, ಯಾರು ಪೌರ ಕಾರ್ಮಿಕರಂತ ಇದ್ದಾರೆ ಮಲ ಹೊರುವ ಪದ್ಧತಿ ಇವತ್ತಿಗೂ ಕೂಡ ಇದೆ, ಅದನ್ನು ಕ್ಯಾನ್ಸಲ್ ಮಾಡಬೇಕಂತೇಳಿ 1993ರಲ್ಲಿ. ಅದಕ್ಕಿಂತ ಒಂದು 20-24 ವರ್ಷಗಳ ಹಿಂದೆ ಕರ್ನಾಟಕದಲ್ಲಿ ಅದು ಆಗಿದೆ. ಅದು ಎಲ್ಲಿ ಅಂತ ಕೇಳಿದರೆ ಉಡುಪಿಯ ವಿ ಎಸ್ ಆಚಾರ್ಯ ನೇತೃತ್ವದ ನನ್ನ ಉಡುಪಿ ನಗರಸಭೆಯಲ್ಲಿ
ಮಲ ಹೊರುವ ಪದ್ಧತಿಯನ್ನು ಇಡೀ ದೇಶದಲ್ಲಿ ಪ್ರಥಮ ಬಾರಿಗೆ ಅದನ್ನು ಕ್ಯಾನ್ಸಲ್ ಮಾಡಿಸಿದಂಥ ನಗರಸಭೆ ಇದ್ದರೆ ಅದು ನನ್ನ ನಗರಸಭೆ ಉಡುಪಿ ನಗರಸಭೆ. ಹಾಗಾಗಿ ನನ್ನ ವೈಯಕ್ತಿಕ ಅಭಿಪ್ರಾಯ, ನಗರಸಭೆ ಎಂದಾಕ್ಷಣ ನಾವು ಒಬ್ಬ ಪೌರಾಯುಕ್ತ ಅಥವಾ ನಗರಸಭೆ ಅಧ್ಯಕ್ಷರು ನಗರಸಭೆ ಸದಸ್ಯರಲ್ಲ. ಎಲ್ಲಿಂದ ಶುರುವಾಗುತ್ತೆ ಕೇಳಿದರೆ ಒಬ್ಬ ಪೌರ ಕಾರ್ಮಿಕನಿಂದ ಶುರುವಾಗುತ್ತೆ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. 12ನೇ ತಾರೀಕಿಗೆ ಏನು ಮಧ್ಯಾಹ್ನದ ವೇಳೆ ಘಟನೆ ನಡೆದಿದೆ ಅದು ಖಂಡಿತವಾಗಿಯೂ ಅಕ್ಷಮ್ಯ ಅಪರಾಧ. ಅದು ಯಾರೇ ಆಗಿರಲಿ ಏನೇ ಆಗಿರಲಿ ಕಠಿಣ ಶಿಕ್ಷೆ ಅದು ವಿಧಿಸಬೇಕು. ಮುಂದಿನ ದಿನದಲ್ಲಿ ಆ ಶಿಕ್ಷೆಯನ್ನು ನೋಡಿ ಯಾರೂ ಕೂಡ ನನ್ನ ನಗರಸಭೆಯ ಪೌರ ಕಾರ್ಮಿಕನಿಗೆ ಇಂಥ ಕೃತ್ಯವನ್ನು ಮಾಡಲಿಕ್ಕೆ ಹಿಂಜರಿಬೇಕು. ಅದು ಇವತ್ತಿನಿಂದ ಪಾಠ ಆಗಬೇಕಂತ ನನ್ನ ಒಂದು ಆಶಯ. ಸರಿ ಸರಿ ರಮೇಶ್ರವರೇ, ಎಲ್ಲಿಯ ಒಂದು ಕಡೆಗಳಲ್ಲಿ ತಾವು ಹೇಳಿದಿರಿ, ಹೊಗಳಿದಿರಿ, ಕೊರೋನಾ ವಾರಿಯರ್ಸ್ ಫ್ರಂಟ್ನಲ್ಲಿದ್ದರು, ಭಾಳಷ್ಟು ಸ್ವಚ್ಛತೆಯನ್ನು ಕಾಪಾಡಿಕೊಂಡಿದ್ದಾರೆ, ನಮ್ಮ ಕೃಷ್ಣಾನಗರಿ ಶಿಕ್ಷಣದ ಕಾಶಿ ಏನೆಲ್ಲ ಮಾಡಿದರೂ ಕೂಡ ಅದಕ್ಕೆ ಪ್ರಥಮ ಪ್ರಾಶಸ್ತ್ಯ ಪೌರಾಣ ಕಾರ್ಮಿಕರಿಗೆ ಹೋಗುತ್ತೆ. ಯಾಕೆಂದರೆ ಹಾದಿ ಬೀದಿಗಳನ್ನು ಸ್ವಚ್ಛವಾಗಿ ಇಡುವಂಥದ್ದು ಅವರು. ಆದರೆ ಎಲ್ಲೋ ಒಂದು ಕಡೆಗಳಲ್ಲಿ ನಾವು ಮಾಡಿದ್ದೇ ಆಗುತ್ತೆ, ನೀವೊಂದು ಶುಲ್ಕವನ್ನು ವಿಧಿಸ್ತೀರಿ, ಅವರು ಬರುವಾಗ ಬೇರೊಂದು ಶುಲ್ಕವನ್ನು ಹೇಳ್ತಾರೆ, ಅದರ ನಡುವೆ ಹೀಗೆ ಕೊಡಬೇಕು ಹಾಗೆ ಕೊಡಬೇಕಂತ ಆರ್ಡರ್ ಮಾಡುವಂಥ ಪರಿಸ್ಥಿತಿ ಇದು ಕೂಡ ನಾವು ಕೇಳಿದ್ದಿದೆ. ಯಾಕೆಂದರೆ ಎಲ್ಲರೂ ಕೂಡ ಅವರ ಪರವಾಗಿ ಇರುವಾಗ ಅವರು ಹೇಳಿದ್ದೆ ನಡೀತದೆ ಎಂಬುದಾಗಿ ಅನಿಸ್ತಿಲ್ವ? ನೋಡಿ, ಈ ಹೊಡಿಬೇಕಾದ್ರೆ ಮಾತಿಗೆ ಮಾತು ಬೆಳೆದಿದೆ. ಈಗ ಇಲ್ಲಿ ಈಗ ಉದಾಹರಣೆ, ನನ್ನ ಮನೆಗೂ ಕೂಡ ಪೌರ ಕಾರ್ಮಿಕರು ಬರ್ತಾರೆ. ಕರೆಕ್ಟ್. ನನ್ನ ಮನೆಯಲ್ಲಿ ಕೂಡ ನಾವು ಕಸ, ನನ್ನ ಹೆಂಡತಿ ಕಸವನ್ನು ವಿಂಗಡಣೆ ಮಾಡಿಯೇ ಕೊಡ್ತಾರೆ. ಯಾಕೆಂದ್ರೆ ಇದು ನಮ್ಮ ನಗರಸಭೆಯ ಒಂದು ಕಾನೂನು ನಿಯಮಗಳನ್ನು ನಗರಸಭೆ ಮಾಡಿದೆ, ಅದನ್ನು ಇಂಪ್ಲಿಮೆಂಟ್ ಮಾಡುವಂಥದ್ದು ನಮ್ಮ ಕರ್ತವ್ಯ. ಮತ್ತೆ ಹೇಳುವಂಥದ್ದು ಕೂಡ ಏನು ಪೌರ ಕಾರ್ಮಿಕರ ಕರ್ತವ್ಯ. ಈಗ ಹೊಸ ಒಂದು ಮನೆಯವರು ಇವತ್ತು ಬಂದರು, ಅವರು ಕಸ ಕೊಡುವಾಗ ಅವ್ರಿಗೆ ಮಾಹಿತಿ ಇರುವುದಿಲ್ಲ. ಸೊ ಅಂಥ ಸಂದರ್ಭದಲ್ಲಿ ಒಂದೇ ಫಸ್ಟ್ ದಿನದಲ್ಲಿ ಪೌರ ಕಾರ್ಮಿಕ ಹೇಳ್ತಾರೆ, ನೋಡಿ ಈ ರೀತಿ ಇದೆ, ನೀವು ಬೇರೆ ಬೇರೆ ಕಸ ವಿಂಗಡಣೆ ಮಾಡಿ ಕೊಡಬೇಕು, ಆ ನಂತರ ನಾವು ಕಸ ತಗೊಂಡು ಹೋಗ್ತೇವೆ ಅಂತ ಹೇಳ್ತಾರೆ. ಸೊ ಅದು ಹೇಳಿದ್ರು ಕೂಡ, ಮಾಹಿತಿ ಇದ್ರೂ ಕೂಡ, ಏನು ಆ ಅಂಗಡಿಯ ಮಾಲಕರು ಏನಿದ್ದಾರೆ, ಅವರು ಉಡುಪಿಗೆ ಹೊಸಬ್ರಲ್ಲ, ಉಡುಪಿಯಲ್ಲೇ ಇದ್ದವರು, ಬಹಳ ವರ್ಷದಿಂದ ಅಂಗಡಿ ನಡೆಸ್ಕೊಂಡು ಹೋದವರು. ಸೊ ಅವರಿಗೆ ನಿಯಮ ಗೊತ್ತಿದೆ. ಸೊ ಇದನ್ನು ಕೊಡುವುದಿಲ್ಲ, ವಿಂಗಡಣೆ ಮಾಡು ಕೊಡುವುದಿಲ್ಲ, ತಗೊಂಡು ಹೋಗಿ ಅಂಥೇಳಿ ಜೋರಾಗಿ ಹೇಳಿದಾಗ ನಮ್ಮ ಪೌರ ಕಾರ್ಮಿಕರು ದುಡ್ದಿರ್ತಾರೆ, ಅವರಿಗೂ ಕೂಡ ಸಾಕಿರ್ತದೆ, ಬಹಳಷ್ಟು ಬೆವರು ಸುರಿಸಿಕೊಂಡು ಬೆಳಿಗ್ಗೆ ಯಾರು ಮಾಡದ ಕೆಲಸವನ್ನು ಮಾಡ್ತಾರೆ. ಮತ್ತೆ ಬೆಳಿಗ್ಗೆ 6 ಗಂಟೆ ಅವರು ಡ್ಯೂಟಿಗೆ ಹೊರಡ್ತಾರೆ, ನಾವು ಕೆಲವರು ಮನೆಯಲ್ಲಿ ಮಲ್ಕೊಂಡಿರ್ತಾರೆ ಆವತ್ತಿಗೆ, ಅವರು ಡ್ಯೂಟಿಗೆ ಜಾಯ್ನ್ ಆಗಿರ್ತಾರೆ. ಸೊ ಅಂತ ಸಂದರ್ಭದಲ್ಲಿ ಅವರು ಆಯ್ತು, ಅವ್ರ ಹತ್ರನು ಸಣ್ಣ ಪುಟ್ಟ ತಪ್ಪು ಆಗ್ಬೋದು, ಹಾಗೆ ತಪ್ಪು ಆದ್ರೂ ಕೂಡ ಅದನ್ನು ಕೇಳಲಿಕ್ಕೆ ಜವಾಬ್ದಾರಿ ಇರುವಂತ ಸ್ಥಾನದಲ್ಲಿ ಅಧಿಕಾರಿಗಳು ಇದ್ದಾರೆ, ಅವ್ರ ಹತ್ರ ಹೇಳ್ಬೇಕು, ಅವ್ರ ಹತ್ರ ಕಂಪ್ಲೇಂಟ್ ಮಾಡ್ಬೇಕು. ಹಾಗಂತೇಳಿ ಇವರು ಕಾನೂನನ್ನು ಕೈಗೆ ತಕೊಳ್ಳಿ, ಇವ್ರು ಯಾರು ಸಂಬಂಧಪಟ್ಟ ಈಗ ಹೇಳಿದರು, ಈಗ ವಿಷಯ ಹೇಳಿದರು. ಈಗ ಅಧ್ಯಕ್ಷರು ಇದ್ದಾರೆ, ಪೌರಾಯುಕ್ತರು ಇದ್ದಾರೆ, ಹೆಲ್ತ್ ಇನ್ಸ್ಪೆಕ್ಟರ್ ಇದ್ದಾರೆ, ಪರಿಸರ ಇಲಾಖೆ ಅಧಿಕಾರಿ ಇದ್ದಾರೆ, ಅವ್ರ ಹತ್ರ ಹೇಳಬೇಕು ವಿನಃ ಇವರು ಅವ್ರಿಗೆ ಹೊಡಿಲಿಕ್ಕೆ ಇವ್ರು ಯಾರು, ನನ್ನ ಪ್ರಶ್ನೆ. ಸೊ ಈ ರೀತಿ ಇದೇ ರೀತಿ ಮುಂದೆ ಕಂಟಿನ್ಯೂ ಆದರೆ ಈ ಪೌರ ಕಾರ್ಮಿಕರು ಯಾವ ರೀತಿ ಕೆಲಸ ಮಾಡಬೇಕು, ಇವರಿಗೆ ರಕ್ಷಣೆ ಯಾರು ಕೊಡಬೇಕು? ಇದೇ ರೀತಿ ಆದರೆ ಯಾರು ಈ ರೀತಿ ಕಸ ಮನೆಗೆ ಹೋಗಿ ಅಂಗಡಿಗೆ ಹೋಗಿ ಕಸ ಇವರನ್ನೇ ಅನುಕರಿಸಿ ಬೇರೆಯವರು ಕೂಡ ಕಾನೂನನ್ನು ಕೈಗೆ ತೆಗೆದುಕೊಳ್ಬಹುದು ಅಂತ ಹೇಳೋದು ನೀವು? ಹೌದು, ಒಂದು ಕರೆ ಇದೆ. ಹಲೋ, ರಮೇಶ್ ಪಡುಬಿದ್ರೆಯಿಂದ. ಹೌದು ಸರ್, ನಮಸ್ತೆ. ನಮಸ್ತೆ, ಹೇಳಿ. ಈಗ ಮೊನ್ನೆ ಆದಂತ ಘಟನೆಗಳಿಗೆ ಈಗ ಯಾರೋ ಹೋಗಿ ಕಂಪ್ಲೇಂಟ್ ಕೊಟ್ಟು ಆಮೇಲೆ ಅದನ್ನು ಬಂಧಿಸಿದ್ದಾರೆ, ಇಲ್ಲವಾ ಅವರ ಲೈಸೆನ್ಸ್ ಅನ್ನು ಪರವಾಗಿ ಕ್ಯಾನ್ಸಲ್ ಮಾಡಿದ್ದಾರೆ. ನನ್ನ ಕ್ವಶನ್, ನಗರಸಭೆ ಅಧ್ಯಕ್ಷರು ಇಲ್ಲಿದ್ದಾರೆ, ಉಡುಪಿ ಜಿಲ್ಲೆಯ ಉಡುಪಿಯ ಶಾಸಕರು ಇಲ್ಲಿದ್ದಾರೆ, ರಾಜ್ಯ ಅಧ್ಯಕ್ಷರು ಅವರು ಇವರು ಎಲ್ಲಿದ್ದಾರೆ, ಪೊಲೀಸರು ಎಲ್ಲಿದ್ದಾರೆ? ಒಂದು ವೇಳೆ ಸುಂದರ ಮಾಸ್ಟರ್ ಆಗ್ಬಹುದು, ರಮೇಶ್ ಕಾಂಚನ್ ಆಗ್ಬಹುದು, ಇಲ್ಲಾದ್ರೆ ಬೇರೆಯವರು ಹೋಗಿ ಅಲ್ಲಿ ಪೊಲೀಸ್ ಸ್ಟೇಷನ್ ನಲ್ಲಿ ಹೋಗಿ ಅವರನ್ನು ಬಂಧಿಸಲೇಬೇಕು ಅಂತ ಮಾಡದಿದ್ದರೆ ಇವರು ಇಷ್ಟರ ತನಕ ಬಂಧಿಸುತ್ತಿಲ್ವಾ? ಮಾಡದೇ ಇರುತ್ತಿದ್ದರೆ ಇಲ್ಲ, ಮಾಡುವುದೇ ಇಲ್ಲ. ಒಬ್ಬ ಸದಸ್ಯರು ಹೇಳಿದರು, ಇದು ನಮ್ಮದು ಉಡುಪಿಯ ಅಲ್ಲ ಯುಪಿಯ, ಇದು ಯುಪಿಎ ಆಗಿದೆ. ಮತ್ತು ನಾನು ಪಡುಬಿದ್ರೆಯಿಂದ ಕಾಲ್ ಮಾಡುದು, ಒಮ್ಮೆ ನನ್ನ ಮಿತ್ರನೊಟ್ಟಿಗೆ ಉಡುಪಿ ನಗರಸಭೆಗೆ ಬಂದಿದ್ದೇನೆ. ನಗರಸಭೆ ಅಂದ್ರೆ ಅಲ್ಲಿ ಒಂದು ಜನ ಇಲ್ಲ, ಕೇಳಿದರೆ ಇಲ್ಲ, ಇವರು ಸರ್ವೆ ಮಾಡ್ಲಿಕ್ಕೆ ಹೋಗಿದ್ದಾರೆ, ಇವರು ಅಲ್ಲಿ ಹೋಗಿದ್ದಾರೆ, ಇಲ್ಲಿ ಹೋಗಿದ್ದಾರೆ. ಇಷ್ಟು ತೆರಿಗೆ ಯಾಕೆ ತೆಗೆದುಕೊಳ್ತಾರೆ? ಜನ ಇಲ್ಲದಿದ್ದರೆ ತೆರಿಗೆ ಯಾಕೆ? ಒಂದು
ಏನಾದರೂ ಮಾಡಬೇಕಾದರೆ ಉಡುಪಿ ನಗರಸಭೆ ಇಷ್ಟು ಆಗಿದೆ, ಇದು ಯು ಪಿ ಎ ಆಗಿದೆ. ನಿಮ್ಮ ಸರಿ ಸರಿ, ನಿಮ್ಮ ಪ್ರಶ್ನೆ ಅರ್ಥ ಆಯಿತು ಸರ್, ಕರೆ ಮಾಡೋದಕ್ಕೆ ಧನ್ಯವಾದ. ಅವರ ಪ್ರಶ್ನೆ ಏನಂತ ಹೇಳಿದ್ರೆ, ತಾವು ಇಬ್ಬರು ಕೂಡ ಮನಸ್ಸು ಮಾಡದಿದ್ದರೆ ಇದು ದೂರು ದಾಗಲು ಆಗ್ತಿರಲಿಲ್ಲ. ಸುಂದರ್ ಮಾಸ್ಟರ್ ಏನು ಹೇಳ್ತೀರಿ? ಖಂಡಿತ. ಯಾಕೆ ಆಗ್ತಿರಲಿಲ್ಲ, ಇದು ಯಾಕೆ ಹೆದರಿಕೆ ಪೌರ ಕಾರ್ಮಿಕರಿಗೆ? ಪೌರ ಕಾರ್ಮಿಕ ಬರಲಿಕ್ಕೆ ಕೇಳಲೇ ಇಲ್ಲ ಅವರು. ಯಾಕೆ ಕೇಳಲಿಲ್ಲ? ಅದೇ ಹೌದು, ನಾವು ಅಲ್ಲಿ 7:30 ಗಂಟೆಗೆ ಠಾಣೆಗೆ ಹೋದಾಗ ಅಲ್ಲಿ ಇಲ್ಲ, ಪೌರಾಯುಕ್ತರು ಸ್ಟೇಷನ್ಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಹಾಗಾದರೆ ಆ ನಂತರ ಎಲ್ಲಿ ಸಿಕ್ಕಿದ್ರು? ಅವರನ್ನು ಎಲ್ಲೇ ಅಡಗಿಸಿಟ್ಟಿದ್ದಾರೆ? ಅವನು ಹೆದರಿ ಹೋಗಿದ್ದಾನೆ, ಹೆದರಿಸಿದ್ದಾರೆ. ಈಗ ಅವನಿಗೆ ಅವನಿಗೆ ಹೊಡೆದಿದ್ದಾರೆ. ಅವನಿಗೆ ಇಲ್ಲೇ ಅಲ್ಲಿ ಠಾಣೆಗೆ ಬಂದಾಗ ಅವನು ತಲೆ ತಿರುಗ್ತಾ ಇದ್ದ, ತಲೆ ತಿರುಗ್ತಾ ಇತ್ತು ಅವನಿಗೆ. ಏನು ಮಾಡಿದ್ರು ಮಾತಾಡಲಿಕ್ಕೆ ಬರ್ತಾ ಇಲ್ಲ ಅವನಿಗೆ. ಯಾಕಂದರೆ ನಾವು ಹೋಗೋದೇ ಇದ್ದಿದ್ರೆ ಖಂಡಿತ ಆಗೋದಿಲ್ಲ. ಅಲ್ಲಿಗ ಮೊನ್ನೆ ತಾನೇ ಅವರು ಕೌನ್ಸಿಲ್ ಮೀಟಿಂಗ್ನಲ್ಲಿ ಶಾಸಕರು ನಾವು ಹೇಳಿದ ಮೇಲೆ ಕಂಪ್ಲೇಂಟ್ ಆಗಿದೆ, ಇದು ಕಂಪ್ಲೇಂಟು ಆಗಲಿಲ್ಲ, ಏನೂ ಆಗಲಿಲ್ಲ. ಅಲ್ಲಿ ಏನೋ ಒಂದು ಚೀಟಿಯಾಗಿ ಒಂದು ಬರೆದು ಕೊಟ್ಟದ್ದು ಇತ್ತು, ಒಂದು ಸಣ್ಣದು, ಅದು ಒಂದು 4 ವಾಕ್ ಏನೇ ಇತ್ತದ್ರಲ್ಲಿ. ಅದು ಕಂಪ್ಲೇಂಟ್ ಆಗಿರಲಿಲ್ಲ, ಅವರೇ ಹೇಳಿದ್ರು, ಠಾಣಾಧಿಕಾರಿ ಹೇಳಿದ್ರು. ಇದು ಹೇಳಲಿಕ್ಕೆ, ಅದು ಕಂಪ್ಲೇಂಟ್ ಅಲ್ಲ. ಅವ್ರು ಬಂದು ದೂರು ಕೊಡಬೇಕು, ಬಂದು ದೂರು ಕೊಟ್ಟರೆ ಮಾತ್ರ ಅದನ್ನು ಮಾಡಲಿಕ್ಕೆ ಆಗುತ್ತೆ. ಅದಕ್ಕೆ ನಾವು ಠಾಣಾಧಿಕಾರಿಗೆ ಒತ್ತಾಯ ಮಾಡಿದ ಕಾರಣ ತುಂಬ ಒತ್ತಾಯ ಮಾಡಿದೆವು, ಏನಾದರೂ ಮಾಡಿ ಅವ್ರನ್ನ ತರಿಸಿದಾರೆ, ಇಲ್ಲದ್ರೆ ನಾವು ಇಲ್ಲಿ ಪುನಃ ನಾವು ಗಲಾಟೆ ಮಾಡೋದು, ಪ್ರತಿಭಟನೆ ಮಾಡೋದು. ಈಗ ಏನು ಪೆಟ್ಟದಿಂದ ಹುಡುಗ ಇದ್ದಾನೆ, ಕಾರ್ಮಿಕ ಏನಿದ್ದಾನೆ, ಅವನು ಇಲ್ಲಿಯೋ ಅಲ್ಲ, ಮೂರತ್ತ ಸಂಜು ಮಾದರ್ ಬಾಗಲಕೋಟೆ, ಬಾಗಲಕೋಟೆಯವ ಅವನಿಗೆ ಹೆದರಿ ಹೋಗಿದ್ದಾನೆ. ಒಂದು ಈ ವಿಡಿಯೋ ವೈರಲ್ ಆದ ತಕ್ಷಣ ಅವರ ಫ್ಯಾಮಿಲಿ ಅವರು, ಅವರ ಹೆಂಡತಿ, ಅವರ ಅಕ್ಕ ಅಲ್ಲಿಂದ ಫೋನ್ ಮಾಡಿ ಇವರು ಹೆದರಿ ಹೋಗಿದ್ದಾನೆ. ಇಲ್ಲಿಂದ ಇನ್ನೊಂದು ಕಡೆ ಯೋಗೀಶ್ ಅವ್ರಿಗೆ ಗೊತ್ತಿಲ್ಲವೇನ, ಇಲ್ಲಿ ಇನ್ನೊಂದು ಕಡೆ ಏನಂತ ಹೇಳಿ ಒಂದು ಸನ್ಮಾನ ಆಗುವ ಹುನ್ನಾರ ಕೂಡ ನಡೆಯುತ್ತಿದೆ. ಇದು ಕಂಪ್ಲೇಂಟ್ ಅಲ್ಲಿ ಕೊಡಬೇಡ, ಅದು ನಮ್ಮವರೇ, ಅದು ಹಾಗೆ ಹೀಗೆ ಅಂತೇಳಿ. ಎಲ್ಲಿವರೆಗೆ ನಾವು ಸ್ಟೇಷನ್ ಹೋಗಿ, ಸುಂದರ್ ಮಾಸ್ಟರ್ ಮತ್ತೆ ಕೆಲವು ಮುಖಂಡರೆಲ್ಲ ನಾವೆಲ್ಲ ಸ್ಟೇಷನ್ ಹೋಗಿ ಎಸ್ ಐ ಅವರ ಹತ್ರ, ಠಾಣಾಧಿಕಾರಿ ಹತ್ರ, ನೋಡಿ ಇದು ಈ ರೀತಿಯ ವೈರಲ್ ಆಗಿದೆ, ವಿಡಿಯೋ ವೈರಲ್ ಆಗಿದೆ, ಇದು ಅವರು ಏನು ಹೊಡೆದಿದ್ದಾರೆ ಅವರ ವಿರುದ್ಧ ಕಠಿಣ ಕ್ರಮ ಆಗಲೇಬೇಕು, ಇಲ್ಲ ಅಂದ್ರೆ ನಾವು ಏನು ಆಸ್ಮಾ ಕ್ಯಾಶ್ ಅಟ್ ಏನು ಅಂಗಡಿ ಇದೆ ಅಲ್ಲಿ ನಾವು ಧರಣಿ ಕೂತ್ಕೊಳ್ತೇವೆ ಅಂತೇಳಿ ಏನು ಒತ್ತಡ ಹಾಕಿದಾಗ, ಆನಂತರ ಠಾಣಾಧಿಕಾರಿಗಳು ಈ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಬಹಳಷ್ಟು ಆಕ್ರೋಶ ವ್ಯಕ್ತ ಮಾಡಿದಾಗ ಬಹಳಷ್ಟು ಜನ ಇದರಲ್ಲೂ ಪ್ರೆಷರ್ ಆಯ್ತು. ಪ್ರೆಷರ್ ಆದ ತಕ್ಷಣ ಇದೇನಾಯ್ತು, ಇನ್ನು ಇದು ಬೇರೆ ಬೇರೆ ವಿಚಾರಕ್ಕೆ ರೆಕ್ಕೆ ಬುಕ್ಕವನ್ನು ಪಡೆದುಕೊಳ್ಳುತ್ತದೆ. ಅದಕ್ಕಿಂತ ನಾವು ಇದನ್ನು ಸೂಕ್ತವಾದ ಕಾನೂನು ಕಳಬೇಕು ಅಂತ ಹೇಳಿ ಎನಿಸಿಕೊಂಡು ಅವರು ಅವನನ್ನು ತಕ್ಷಣ ಎಲ್ಲಿದ್ದಾರೆ ಅವನು ಕರೆಸಿಕೊಂಡು ಅವನ ಹತ್ರ ಏನು ಹೆಲ್ತ್ ಇನ್ಸ್ಪೆಕ್ಟರ್ 4 ವಾಕ್ಯವನ್ನು ಬರೆದಿದ್ದಾರೆ ಅದರ ಮೇಲೆ ಪುನಃ ಅವನಿಗೆ ಸೆಕ್ಷನ್ ಯಾವ ರೀತಿ ಹಾಕ್ಬೇಕು ಆ ದೃಷ್ಟಿಯಿಂದ ಅವರ ಹತ್ರ ಬರೆಸಿಕೊಂಡು ಆ ನಂತರ 7:30 ಗಂಟೆಗೆ ಎಫ್ ಐ ಆರ್ ರೆಡಿ ಆಗ್ತದೆ. ಸರ್ ಯೋಗೀಶ್ವರವರೇ, ಕರೆ ಮಾಡಿದವರು ಒಮ್ಮೆ ಮತ್ತೆ ಮತ್ತೆ ರಿಪೀಟ್ ಮಾಡಿದರು, ಇದು ಉಡುಪಿಯ ಯು ಪಿ ಅಂದರೆ ಉತ್ತರ ಪ್ರದೇಶ, ಏನು ಆಗ್ತಾ ಇದೆ ಪ್ರತಿಯೊಂದು ದಿವಸ, ಅತ್ಯಾಚಾರ, ಕೊಲೆ, ಸುಲಿಗೆಗಳು, ಮತ್ತು ಯಾರು ದೂರು ಕೊಡ್ತಾರೆ ಅವನೇ ಮರು ದಿವಸ ಇಲ್ಲ, ಆಕ್ಸಿಡೆಂಟ್ ಆಗಿ ಅವನ ಸಾವಾಗುತ್ತೆ, ಇಂಥದ್ದೆಲ್ಲ ಸುಮಾರು ನೋಡ್ತೇವೆ. ಸೊ ನಮ್ಮ ಜಿಲ್ಲೆಯನ್ನು ಉತ್ತರ ಪ್ರದೇಶಕ್ಕೆ ಹೋಲಿಸುವಂಥ ಮಟ್ಟಕ್ಕೆ ನಾವು ಇಳಿದಿದ್ದೇವೆ. ಇಲ್ಲ ಸರ್, ಈಗ ಅವ್ರು ಯಾರು ಮೋಹನ್ ಅಂತೇಳಿ ಪಡುಬಿದಿಂದ ಕಾಲ್ ಮಾಡಿದ್ದಾರೆ, ರಮೇಶ್ ಅಂತೇಳಿ ಕಾಲ್ ಮಾಡಿದ್ದಾರೆ, ಅವರಿಗೆ ಮಾಹಿತಿ ಕೊರತೆ ಇರಬಹುದು. ಯಾಕಂತೇಳಿದ್ರೆ ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ಕೇಳಿದ್ದಾರೆ. ಘಟನೆ ನಡೆದು ಒಂದು 5 ಗಂಟೆ ಅಂದರೆ 3:20 ಇದಾಗಿದೆ, ಘಟನೆ ನಡೆದಿದೆ. 5:30 ಒಳಗೆ ಆರೋಪಿಗಳನ್ನು ಬಂಧಿಸಿದ್ದಾರೆ, ಅದು ಪೊಲೀಸ್ ವೈಫಲ್ಯ ಅಲ್ಲ, ಅದು ಬಂಧಿಸಿದ್ದಾರೆ. ಇಲ್ಲ, ಪೊಲೀಸ್ ಅವರು ಬಹಳಷ್ಟು ಒಳ್ಳೆ ಕೆಲಸ ಮಾಡಿದ್ದಾರೆ. ಇಲ್ಲ ರಮೇಶ್, ನಾನು ಬಂಧಿಸಿದ್ದಾರೆ, ಅದು ಮಾಹಿತಿ ಅವರಿಗೆ ಇರ್ಲಿಕ್ಕಿಲ್ಲ, ಯಾರಿಗೆ ಫೋನ್ ಕರೆ ಮಾಡಿದವರಿಗೆ ಮಾಹಿತಿ ಇರ್ಲಿಕ್ಕಿಲ್ಲ. ಒಂದು ಶಾಸಕರು ಇಲ್ಲಿದ್ದಾರೆ, ಅದಾದ್ಮೇಲೆ ಹೇಳ್ತೇನೆ. ಅದಾದ್ಮೇಲೆ ಶಾಸಕರು ಕೇರಳದ ಚುನಾವಣಾ ಪ್ರಯುಕ್ತ ಕೇರಳದಲ್ಲಿ ಇದ್ದವರು ಇದನ್ನು ನೋಡಿದಾಕ್ಷಣ ಉಡುಪಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ಕರೆ ಮಾಡಿ ನಿರ್ದಾಕ್ಷಿಣ್ಯವಾಗಿ ಅದು ಯಾರೇ ಆಗಿರಲಿ ಕ್ರಮ ಕೈಗೊಳ್ಬೇಕನ್ನೋದನ್ನು ಸೂಚನೆ ನೀಡಿದ್ದಾರೆ. ಅದಾದಮೇಲೆ ಅವರು ಅದು ಮೆಸೇಜನ್ನು ಕೂಡ ಹಾಕಿದ್ದಾರೆ, ಅವರು ಶಾಸಕರು ಮಾಡಿದ ಕೆಲಸ. ಅದಾದಮೇಲೆ ನಗರಸಭಾ ಅಧ್ಯಕ್ಷರನ್ನು ಅವ್ರು ಕೇಳಿದರು, ದಯವಿಟ್ಟು ಅಂದರೆ ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿ, ಘಟನೆಗಳು ನಡೆದಾಗ ಅಧ್ಯಕ್ಷರಿಗೆ ಗೊತ್ತಿದ್ದು ನಡೆದೆ ಪರವಾಗಿಲ್ಲ, ಇದು ಗೊತ್ತಿಲ್ಲ ನಡೆದಾಗ ಅದರ ಮೇಲೆ ಏನಾಗಬೇಕು, ಅಧ್ಯಕ್ಷರಾಗಿರಲಿ, ಪೌರಾಯುಕ್ತರಾಗಿರಲಿ, ನಾವು ನಗರಸಭಾ ಸದಸ್ಯರಾಗಿರಲಿ, ಅದರ ಬಗ್ಗೆ ಏನು ಖಂಡನೆ ಮಾಡಬೇಕು, ಅದಕ್ಕೆ ಯಾವ ಶಿಕ್ಷೆ ಕೊಡಬೇಕನ್ನುವಂಥದ್ದನ್ನು ನಾವು ಮಾಡಿದ್ದೇವೆ, ಅದನ್ನು ಖಂಡಿತ ನಾವು ಇಲ್ಲಿ ಹೇಳಿಕೊಳ್ಳಿ ಇಷ್ಟಪಡ್ತೇವೆ. ಮಾಹಿತಿ ಕೊರತೆ ಅವರಿಗಿರ್ಬೋದು, ದಯವಿಟ್ಟು ಪೊಲೀಸ್ ಇಲಾಖೆಯನ್ನು ದೂರುವಂಥ ಮಾಡಬೇಡಿ. ಒಂದು ಅದಾದಮೇಲೆ ಉತ್ತರ ಪ್ರದೇಶಕ್ಕೆ ಹೋಲಿಸ್ತಾರೆ, ಅವರು ಉತ್ತರ ಪ್ರದೇಶಕ್ಕೆ ಹೋಲಿಸ್ತಾರೆ. ಉಡುಪಿಯಲ್ಲಿ ನೀವು ಹೇಳಿದಾಗೆ, ನೀವು ಹೇಳಿದ್ರೆ ಆಕ್ಸಿಡೆಂಟ್ ಆದಾಗ ಮಾಹಿತಿ ಯಾರಿದ್ದಾರೆ ಅವ್ರು ಆಕ್ಸಿಡೆಂಟ್ ಹೋಗ್ತದೆ, ನನಗಂತೂ ನಮ್ಮ ಇಲ್ಲಿ ಉಡುಪಿಯಲ್ಲಿ ಆದದ್ದು ಗಮನಕ್ಕೆ ನಮಗೆ ಬರಲಿಲ್ಲ. ದಯವಿಟ್ಟು ಉಡುಪಿಯನ್ನು ಯು ಪಿಗೆ ಯು ಪಿಯನ್ನು ಉಡುಪಿಗೆ ಹೋಲಿಸುವುದಾದರೆ
ಉಡುಪಿಯಲ್ಲಿ ಕೊಟ್ಟಂತ ಏನು ವ್ಯವಸ್ಥೆ ಇದೆ, ರಾಜಕೀಯವಾಗಿರ್ಬೋದು ಏನೋ ವ್ಯವಸ್ಥೆ ಇದೆ, ಅದು ಸರ್ಕಾರ ಯು ಪಿ ಎಲ್ ಈಗ ಆಗಿದೆ ಅಂತ ನಾನು ಸಂತೋಷ ಪಡಬೇಕು. ಯಾಕಂತ ಹೇಳಿದ್ರೆ ಹೋಲಿಕೆ ಮಾಡ್ತಾ ಇದ್ದಾರೆ, ಖಂಡಿತ ಬದಲಾವಣೆಯಲ್ಲಿ ಯು ಪಿ ಎಲ್ ಬಂದಿದೆ. ಉಡುಪಿಯ ಏನಿದೆ, ಉಡುಪಿಯನ್ನ ಬುದ್ಧಿವಂತರ ಜಿಲ್ಲೆ, ಅದೇ ವಿದ್ಯಾವಂತರ ಜಿಲ್ಲೆ ಏನು ಹೇಳ್ತಾರೆ, ಸರಿ ಸರಿ, ಅದನ್ನ ಕಂಪೇರ್ ಮಾಡಿ ಹೇಳಿರ್ಬೋದು ಅವರು. ಯು ಪಿ ಎಲ್ ಶ್ಯಾಮರಾಜ್ ಬ್ರಹ್ಮಾವರ್ ಇದ್ದಾರೆ. ಹಲೋ ಶ್ಯಾಮರಾಜ್ ಬ್ರಹ್ಮಾವರದಿಂದ. ಹಲೋ ಹಲೋ ಸರ್, ನಮಸ್ಕಾರ ಸರ್. ನಮಸ್ತೆ, ಹೇಳಿ. ಎಂತಲ್ಲ ಈಗ ಈ ಚರ್ಚೆಗೆ ಸಂಬಂಧಪಟ್ಟ ಇನ್ನೊಂದು ಬೆಳವಣಿಗೆ ಆಗಿದೆ. ಈಗ ನಗರಸಭೆಯಲ್ಲಿ ಎಲ್ಲಾ ಪೌರ ಕಾರ್ಮಿಕರನ್ನ ಮತ್ತೆ ಯಾರ್ಯಾರೆಲ್ಲ ಕೆಲಸ ಮಾಡ್ತಿದ್ದಾರೆ ಸ್ವಸಹಾಯ ಸಂಘದ ಗುಂಪಿನವನ್ನ ಮೀಟಿಂಗ್ ಕರೆದಾರಂತೆ ಅಧ್ಯಕ್ಷರು ಮತ್ತೆ ಇವರೆಲ್ಲ ಕರೆದು, ನಾಳೆ ಮೀಟಿಂಗ್ ಅಲ್ಲಿ ನೀವು ಯಾರು ಭಾಗವಹಿಸಿದ್ರೆ ನಿಮ್ಮನ್ನೆಲ್ಲ ಕೆಲಸದಿಂದ ತೆಗೆದಾಕ್ತೇವೆ ನಾವು. ಯಾವ ಮೀಟಿಂಗ್? ನಾಳೆ ಪ್ರತಿಭಟನೆಯಲ್ಲಿ, ನಾಳೆ ನಡೆಯುವ ಪ್ರತಿಭಟನೆಯಲ್ಲಿ ನೀವೆಲ್ಲಾದ್ರೂ ಒಂದ್ ವೇಳೆ ಭಾಗವಹಿಸಿದ್ರೆ ನಿಮ್ಮ ಮೇಲೆ ಆಕ್ಷನ್ ತಗೊಳ್ತೀವಿ, ಎಲ್ಲರನ್ನೂ ಕೆಲಸದಿಂದ ತೆಗೆದಾಕ್ತೀವಿ ಅಂತ ಈಗ ಬೆದರಿಕೆ ಕೊಟ್ಟಿದ್ದಾರೆ. ಈಗ ಅಲ್ಲಿಂದ ಮೀಟಿಂಗ್ ಇಂದ ಹೊರಗೆ ಬಂದವ್ರು ನಂಗೆ ಫೋನ್ ಮಾಡಿದ್ರು. ಯಾರು ಬೆದರಿಕೆ ಕೊಟ್ಟಿದ್ದವ್ರು? ಪೌರಾಯುಕ್ತರ ಅಧ್ಯಕ್ಷರು, ಅಧ್ಯಕ್ಷರು ನಗರಸಭಾ ಅಧ್ಯಕ್ಷರು ಅಂತ ಹೇಳಿದ್ರಪ್ಪ. ಮತ್ತೆ ನಮ್ಮ ಜಿಲ್ಲಾ ಸಂಚಾಲಕರಿಗೆ ಏಕವಚನದಲ್ಲಿ ಅವನು ಯಾರು ಹೇಳಲಿಕ್ಕೆ, ಅವನ್ ಏನ್ ಅವನು ನಮ್ಮ ಅಧಿಕಾರಿಗಳಿಗೆ ಮಾತಾಡಲಿಕ್ಕೆ ಅವನು ಯಾರು ಅಂತ ಏಕವಚನದಲ್ಲಿ ಸಾರ್ವಜನಿಕ ಮೀಟಿಂಗ್ ನಲ್ಲಿ ಇವತ್ತಲ್ಲಿ ಬೈದಿದ್ದಾರೆ. ರಾಜ್ಯದಲ್ಲಿ ಬಜೆಟ್ ಮಂಡಿಸುವ ಮೊದಲು ನಮ್ಮ ರಾಜ್ಯ ಸಂಚಾಲಕನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಕರೆದು ನಿಮ್ಮ ಎಸ್ಸಿ ಎಸ್ಟಿಗಳಿಗೆ ಏನು ಸವಲತ್ತು ಬೇಕು ಅಂತ ನಮ್ಮ ರಾಜ್ಯ ಸಂಚಾಲಕರನ್ನ ಕೇಳ್ತಾರೆ. ಅಂತದ್ರಲ್ಲಿ ನಮ್ಮ ಜಿಲ್ಲಾ ಸಂಚಾಲಕರಿಗೆ ಏಕವಚನದಲ್ಲಿ ನೀನ್ ಯಾರಂತ ಕೇಳೋಕೆ, ಇವ್ರು ಯಾರು ಇವರಿಗೆ ಒಂದು ಸಂಘಟನೆ ಅಂದ್ರೆ ಏನಂತ ಕನಿಷ್ಠ ಪ್ರಜ್ಞೆ ಅವ್ರಿಗೆ ಇಲ್ವಾ? ಇದು ನೀವು ಅಲ್ಲಿ ಅಲ್ಲಿ ಮೀಟಿಂಗ್ ಅಲ್ಲಿ ಅವ್ರಿಗೆ ಕೂತಲ್ಲಿ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಕಾಲ್ ಮಾಡಿ ಅಲ್ಲಿ ರಮೇಶ್ ಕಾಂತ್ ಇರ್ಬೋದು, ಸುಂದರ ಮಾಸ್ ಇರ್ಬೋದು, ಈ ತರ ಈಗ ನಡೆದಿದೆ. ಈಗ ಈಗ ತಾನೇ ಒಂದು 5 ನಿಮಿಷದ ಮೊದಲು ಅವ್ರ ಮೀಟಿಂಗ್ ಹೊರಗೆ ಬಂದ್ರೆ ನನಗೆ ಫೋನ್ ಮಾಡಿ ಹೇಳಿದ್ರು. ಸರಿ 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 ಸರಿ, ಕರೆ ಮಾಡೋದಕ್ಕೆ ಶ್ಯಾಮರಾಜ್ ಧನ್ಯವಾದ. ಆತ್ಮೀಯ ವೀಕ್ಷಕರೇ, ಶ್ಯಾಮರಾಜ್ ಬ್ರಹ್ಮ ಅವರು ಈಗ ಒಂದು ಸ್ಫೋಟಕ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಹೀಗೆ ಹೀಗೆ ಆಗಿದೆ ಎಂಬುದಾಗಿ, ಪೌರ ಕಾರ್ಮಿಕ ಮೇಲೆ ಹಲ್ಲೆ, ಆರೋಪಿಗಳ ಬಂಧನ, ಉದ್ಯಮ ಲೈಸೆನ್ಸ್ ರದ್ದು, ಆಮೇಲೆ ವ್ಯಾಪಕ ಖಂಡನೆ, ಮುಂದೇನು? ಇದರ ಬಗ್ಗೆ ಮಾತಾಡ್ತಿರುವಾಗ ಶ್ಯಾಮರಾಜ್ ಬ್ರಹ್ಮ ಅವರ ಇವರು ಕರೆ ಮಾಡಿ ಹೇಳಿದ್ದಾರೆ, ನಾಳೆ ಪೌರ ಕಾರ್ಮಿಕರ ಈ ಹಲ್ಲೆಯ ವಿರುದ್ಧ ಕಾರ್ಮಿಕರೆಲ್ಲರೂ ಸೇರಿ ಮಾಡುವಂಥ ಪ್ರತಿಭಟನೆಯನ್ನು ಮಾಡಬಾರದು, ಅದರಲ್ಲಿ ಯಾರು ಪಾಲ್ಗೊಳ್ಳಬಾರದು, ಪಾಲ್ಗೊಂಡರೆ ತಮ್ಮ ಕೆಲಸ ರದ್ದಾಗುತ್ತೆ. ಯೋಗೀಶ್ ಶಾಲ್ಯನ್ರವರು ಏನು ಹೇಳಲಿಕ್ಕೆ ಬಯಸ್ತೀರಿ? ಶ್ಯಾಮರಾಜ್ ಬಿರ್ತಿಯವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂತೇಳಿದ್ರೆ ಈ ರಾಜ್ಯದ ಮುಖ್ಯಮಂತ್ರಿಯವರನ್ನು ಅವರು ಬಜೆಟ್ ಮಂಡಿಸುವಾಗ ನಮ್ಮ ದಲಿತ ನಾಯಕರನ್ನು ಕರೆದು ಕೇಳಿ ಬಜೆಟ್ ಮಂಡಿಸ್ತಾರಂತೇಳಿ ಕೊನೆಗೂ ನೀವು ಒಪ್ಕೊಂಡ್ರಿ ಭಾಜಪ ದಲಿತರ ಪರವಾಗಿದೆ ಅಂತೇಳಿ. ಅಭಿನಂದನೆಗಳು ಸರ್ ನಿಮಗೆ. ಮತ್ತು ದಯವಿಟ್ಟು ನೀವು ಅಂತೆ ಕಂತೆಗಳು ನನಗೆ ಫೋನ್ ಮಾಡಿ ಹೇಳಿದರು ನಾಳೆ ಹಾಗಂತೆ ಹೀಗಂತೆ, ದಯವಿಟ್ಟು ಆ ಥರ ನೀವು ಜವಾಬ್ದಾರಿಯುತ ನೀವೊಂದು ದಲಿತ ಮುಖಂಡ ಅಂತ ನಾನು ಭಾವಿಸ್ತೇನೆ. ಆ ಥರದ ಅಂತೆ ಕಂತೆಗಳನ್ನು ನೀವು ಮಾತಾಡಬೇಡಿ. ಮೊನ್ನೆ ನಡೆದ ಘಟನೆ ನಂತರ ಈಗ ನಮ್ಮೊಟ್ಟಿಗೆ ಚರ್ಚೆಗೆ ಕೂತಿದ್ದಾರೆ ಹಿರಿಯರಾದವರು, ಸುಂದರ ಮಾಸ್ತರ್ ಅವರು, ನಿವೃತ್ತ ಅಧ್ಯಾಪಕರು, ಒಬ್ಬ ನಗರಸಭೆಯ ಅಧಿಕಾರಿಯನ್ನು ಅವರು ಏಕವಚನದಲ್ಲಿ ಮಾತಾಡಿ ನಾನು ನೋಡಿದ್ದೇನೆ. ನೀನು ಕಳ್ಳ, ನಗರಸಭೆ ಕಳ್ಳರು, ನೀವೆಲ್ಲರೂ ಕಳ್ಳರು ಅಂತೇಳಿ. ಆ ಘಟನೆಯಲ್ಲಿ ಈಗ ನಾವು ಕೂತಿದ್ದೇವೆ ಇಲ್ಲಿ ನಗರಸಭಾ ಸದಸ್ಯರು. ನೀವೊಂದು ಪ್ರಶ್ನೆಯನ್ನು ಸುಂದರ ಮಾಸ್ತರಿಗೆ ಕೇಳಿ, ನಗರಸಭೆ ನೀವು ಹೇಳಿದ ಸರಿಯಾ? ಏಕವಚನದ ಒಬ್ಬ ಅಧಿಕಾರಿಯನ್ನು ನೀವು ಕೇಳಿದ್ದೀರಿ ಮಾಸ್ಟ್ರೇ, ನೀವು ನಿವೃತ್ತ ಅಧ್ಯಾಪಕರು, ನೀವು ನಿಮ್ಮೊಟ್ಟಿಗೆ ರಮೇಶ್ ಕಾಂಚನರು ಇದ್ದರು, ಒಟ್ಟಿಗೆ ಈ ಘಟನೆಯ ಬಗ್ಗೆ ನೀವು ಒಟ್ಟಿಗೆ ಕೆಲಸ ಮಾಡಿದ್ದೀರಿ. ಪರೋಕ್ಷವಾಗಿ ನೀವು ನಗರಸಭಾ ಸದಸ್ಯ ರಮೇಶ್ ಕಾಂಚನನ್ನು ಕೂಡ ಕಳ್ಳ ಅಂತ ಹೇಳಿದ್ದೀರಿ. ಅದನ್ನು ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ನೋಡಿದ್ದಾರೆ. ಅದನ್ನು ಪ್ರಶ್ನೆ ಮಾಡಬೇಕಿತ್ತು ನೀವು. ಯಾಕಂತೇಳಿದ್ರೆ ನೀವು ಒಟ್ಟಿಗೆ ಒಂದು ಸಮಿತಿಯನ್ನು ಮಾಡಿಕೊಂಡು ಶೋಷಿತರ ಪರವಾಗಿ ನೀವು ಈ ಸಮಾಜದಲ್ಲಿ ದುಡಿಯುವವರು, ನಿಮ್ಮ ಹಿರಿಯರನ್ನು ನೀವು ಮೊದಲು ಅದನ್ನು ಕೇಳಬೇಕಿತ್ತು. ನೀವು ಅಂತ್ಯಗಂತ್ಯಗಳನ್ನು ನೀವು ದಯವಿಟ್ಟು ಮಾಡಬೇಡಿ ಈ ವಿಷಯದಲ್ಲಿ. ಈಗ ಸರಿ ಸರಿ ಸರ್, ಒಂದು ಕರೆ ಅಂತ ತೆಗೆದುಕೊಳ್ಳುವ ರಮೇಶ್ ಉಡುಪಿ ಅವರಿಂದ. ಹಲೋ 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 ಹೇಳಿ ಹೇಳಿ. ಹಲೋ, ಟಿವಿ ವಾಲ್ಯೂಮನ್ನ ಸ್ವಲ್ಪ ಮ್ಯೂಟ್ ಮಾಡಿ ಸರ್. ಹಲೋ ಹಲೋ ಹಲೋ, ಫೋನ್ ನಲ್ಲಿ ಮಾತನಾಡಿ. ಹಲೋ ಹೇಳಿ ಸರ್, ಹೇಳಿ ಹೇಳಿ. ನನ್ನ ಪ್ರಶ್ನೆ ರಮೇಶ್ ಕಾಂಚನ್ ಅವರಿಗೆ. ಹೇಳ್ತಾ ಇದ್ದಾರೆ, ಹೇಳಿ. ರಮೇಶ್ ಕಾಂಚನ್ ನಮಸ್ತೆ. ನಮಸ್ತೆ ನಮಸ್ತೆ ಸರ್, ಹೇಳಿ. ಈಗ ನಾವು ನಿಮ್ಮ ಮೊನ್ನೆ ವಿಡಿಯೋ ಎಲ್ಲ ನೋಡಿದೆ, ನೀವು ಸ್ಟೇಷನ್ ಅಲ್ಲಿ ಇದ್ದೀರಿ, ಮತ್ತೆ ಆ ಇಲೆಕ್ಟ್ರಾನಿಕ್ ಅಂಗಡಿ ಏನಿದೆ ಅಲ್ಲಿ ಎಲ್ಲ ಹೋಗಿ ಇದೆಲ್ಲ ಗಲಾಟೆ ಎಲ್ಲ ಮಾಡಿದಿರಿ. ಗಲಾಟೆ ಮಾಡ್ಲಿಲ್ಲ, ಹೋಗಿದ್ವಿ. ಗಲಾಟೆ ಅಂದ್ರೆ ಓಕೆ, ಅದು ಅಂದ್ರೆ ಈ ಪೌರ ಕಾರ್ಮಿಕ ಪರವಾಗಿ ನಿಂತಿದ್ರಿ. ಹೌದೌದು ಓಕೆ, ಎಲ್ಲ ಕರೆಕ್ಟ್. ಆದ್ರೆ ನೀವೊಬ್ಬ ವಿರೋಧ ಪಕ್ಷದ ನಾಯಕರು, ಹೌದಾ ಸರ್? ಹೌದೌದು.
ನೀವು ನಿಮ್ಮ ಒಂದು ವಿಶೇಷ ಅಧ್ಯಕ್ಷರು ವಿಶೇಷ ಅಧಿವೇಶನ ಕರೆದಿದ್ರು ನಗರಸಭೆಯಲ್ಲಿ. ಹೌದೌದು. ನೀವು ಅಲ್ಲಿ ಯಾಕೆ ಹೋಗಿಲ್ಲ ಸರ್? ಯಾಕಂದ್ರೆ ನಿಮ್ಮ ವೇದಿಕೆ ಅದು, ಯಾಕಂದ್ರೆ ನೀವೊಬ್ಬ ವಿರೋಧ ಪಕ್ಷದ ನಾಯಕರಾಗಿ ಕರೆಕ್ಟ್ ಒಂದು ವೇದಿಕೆ. ನಿಮ್ಮ ನಿಮ್ಮ ಪ್ರಶ್ನೆಯನ್ನು ನಾನು, ನೀವು ಅಲ್ಲಿ ಹೋಗದೆ ನೀವೆಲ್ಲಿ ರಸ್ತೆಯಲ್ಲಿ ಮಧ್ಯೆ ನಿಂತು ಬೊಬ್ಬೆ ಹೊಡೆದ್ರೆ ಏನ್ ಪ್ರಯೋಜನ ಸರ್? ನಿಮ್ಮ ಹಕ್ಕನ್ನು ನೀವು ಯುಟಿಲೈಸ್ ಮಾಡಿದ್ರೆ ನಿಮಗೆ ನಿಮ್ಮ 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 ಪ್ರಶ್ನೆಗೆ ನಾನು ಉತ್ತರವನ್ನು ಕೊಡ್ತೇನೆ. ನಿಮ್ಮ ಪ್ರಶ್ನೆ ಕರೆಕ್ಟ್ ಆಗಿದೆ. ನೋಡಿ, ಇಲ್ಲಿ ನಗರಸಭೆಯ ಮೀಟಿಂಗ್ ಇದೆ ಅಂತ ಹೇಳಿ ನನಗೆ ಅಲ್ಲಿ ಒಬ್ಬ ಪಿ ಓನ್ ಒಬ್ಬ ಫೋನ್ ಮಾಡ್ತಾನೆ. ನಾನು ಯಾವ ಮೀಟಿಂಗ್ ಅಂತ ಅವನು ಸ್ಪಷ್ಟ ಕೇಳಿದೆ. ಅದಕ್ಕೆ ಅವ್ರು ಹೇಳ್ತಾರೆ ಯಾವುದಂತ ಗೊತ್ತಿಲ್ಲ, ನನಗೆ ಕಮಿಷನರ್ ಹೇಳಿದ್ರು ಮೀಟಿಂಗ್ ಉಂಟು ಅಂತ ಹೇಳಿ. ನೋಡಿ, ನಾವು 24 ಜನ ಇಲ್ಲ, ನಾವು ಬರೇ ಇರುವುದು 4 ಜನ. ನಾನು ಇವತ್ತು ನನ್ನ ಕೇಳಿ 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 ಇವತ್ತು ನಾನು ಪೌರಾಯುಕ್ತರಿಗೆ ಕೇಳಿದೆ, ನೋಡಿ ಸ್ವಾಮಿ, ಇಂಥ ಗಂಭೀರ ವಿಚಾರ ಚರ್ಚೆ ಇರುವಾಗ ಅಥವಾ ಇದರ ಬಗ್ಗೆ ಖಂಡನೀಯ ಸಭೆ ಇರುವಾಗ ಯಾಕೆ ನೀವು ನಮಗೆ ಫೋನ್ ಮಾಡಿ ಹೇಳಬಾರದು? ನನಗೆ ಒಬ್ಬನಿಗೆ ಹೇಳಿದ್ರೆ ಸಾಕು, ನಾವು 4 ಜನ ಕೂಡ ಬರ್ತೇವೆ. ಸೊ ಮುಂದಿನ ದಿನ ಈ ರೀತಿ ಎಲ್ಲ ಮಾಡಬೇಡಿ. ಮತ್ತೆ 2 ದಿವಸದಿಂದ ನಾವು ಪೌರ ಕಾರ್ಮಿಕನ ಪರವಾಗಿ ಕೆಲಸ ಮಾಡಿದ್ದೇವೆ. ನಮ್ಮ ವಿಚಾರವನ್ನು ನಾವು ಏನ್ ಮಾಡಿದ್ದೇವೆ, ಏನ್ ಆಗ್ಬೇಕಿತ್ತು, ಇದನ್ನು ಒಂದು ವೇಳೆ ವಿಶೇಷ ಸಭೆಯಲ್ಲಿ ನಮಗೆ ಮಂಡನೆ ಮಾಡಲಿಕ್ಕೆ ಅವಕಾಶ ಇತ್ತು. ಬಟ್ ಇಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮ್ಮನ್ನು ಹೇಳುವ ರೀತಿಯಲ್ಲಿ, ಅಂದ್ರೆ ಕರೆಯುವ ರೀತಿ, ಈ ರೀತಿ ಕೇಳಿ ಕೇಳಿ ಒಂದು ಶಬ್ದ ಕೂಡ ನಮ್ಗೆ ಅಲ್ಲ ಅಲ್ಲ ಕೇಳಿ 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 ಒಂದು ಒಂದು ಸಾಮಾನ್ಯ ಸಭೆ ಉಂಟು, ಖಂಡನೀಯ ಸಭೆ ಉಂಟು, ನೀವು ಬರ್ಬೇಕು ಅಂತ ಹೇಳಿ ಒಂದು ವಿಚಾರ ಹೇಳ್ತಿದ್ರೆ ನೂರಕ್ಕೆ ನೂರು ಬರ್ತಿದ್ರೆ ಅವರು ಮಾತನಾಡುವಾಗ ನೀವು ಮಾತ್ರ ನಡುವೆ ಮಾತನಾಡಬೇಡಿ, ಅವ್ರಿಗೆ ಮಾತು ಕೇಳಿ. ನೋಡಿ, ಇದು ನೂರಕ್ಕೆ ನೂರು. ಇಲ್ಲಿ ನಮ್ಮ ಕಡಿಯಾಳಿ ಅಮ್ಮ ಇದ್ದಾರೆ, ಅವರ ಸಾಕ್ಷಿಯ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ. ಒಂದು ವೇಳೆ ಖಂಡನೀಯ ಸಭೆ ಅಥವಾ ಇಂಥದ್ದು ಇದರ ಬಗ್ಗೆ ಪೌರ ಕಾರ್ಮಿಕನಿಗೆ ಹೊಡೆದ ಬಗ್ಗೆ ನಮ್ಗೆ ಏನು ಚರ್ಚೆಯ ಬಗ್ಗೆ ಸಭೆ ಇದೆ, ನೀವು ಬರ್ಬೇಕು ಅಂತ ಹೇಳಿದ್ರೆ ನೂರಕ್ಕೆ ನೂರು ನಾನು ತಪ್ಪಿಸುವ ಜನ ನಾನಲ್ಲ, ನೂರಕ್ಕೆ ನೂರು ಬರ್ತೇನೆ. ಮತ್ತೆ ಅಲ್ಲಿ ಅದೇ ಸಭೆಯಲ್ಲಿ ಈಗ ಈಗ ಇದ್ದ ವಿಷಯದ ಮಾತ್ರ ಮೀಟಿಂಗ್ ಹೋಗ್ತೀರಾ? ವಿರೋಧ ಪಕ್ಷ ನಾಯಕರಾದ್ಮೇಲೆ ಒಂದು ಅಧಿಕೃತವಾದ ಮೀಟಿಂಗ್ ಕರೆಯುವಾಗ ನೀವು ಬೇರೆ ಬೇರೆ ವಿಷಯಕ್ಕೆ ಹೋಗುದಿಲ್ಲ ಹಾಗಾದ್ರೆ? ಇಲ್ಲ ನೋಡಿ, ನಾನು ಹೇಳಿದಲ್ಲ ನೂರಕ್ಕೆ ನೂರು ಅಲ್ಲ ಅಲ್ಲ ಅಣ್ಣ, ನೂರಕ್ಕೆ ನೂರು ಅವರು ನಮ್ಗೆ ಈ ರೀತಿಯ ಖಂಡನ ಸಭೆ ಇದೆ, ಈ ದಲಿ ನಮ್ಮ ಪೌರ ಕಾರ್ಮಿಕನ ಹೊಡೆದ ಬಗ್ಗೆ ವಿಶೇಷ ಅಧಿವೇಶನ ಇದೆ ಅಂತ ಹೇಳ್ತಿದ್ರೆ, ಒಂದು ಶಬ್ದ ಹೇಳ್ತಿದ್ರೆ ನೂರಕ್ಕೆ ನೂರು ನಾನು ಬರ್ತಿದ್ದೆ. ಅದರಲ್ಲಿ ತಪ್ಪಿಸಿಕೊಳ್ಳೋ ಪ್ರಶ್ನೆನೇ ಇಲ್ಲ. ಮತ್ತೆ ನನ್ನ ವಿಚಾರನ ಅಲ್ಲಿ ಮಂಡಿಸ್ತಿದ್ದೆ ನೂರಕ್ಕೆ ನೂರು. ಬಟ್ ಇವರು ಹೇಳುವುದರಲ್ಲಿ ಎಡವಟ್ ಮಾಡಿಕೊಂಡಿದ್ದಾರೆ. ಇವತ್ತು ನಾನು ನಮ್ಮ ನಗರಸಭೆ ಪೌರಾಯುಕ್ತರಿಗೆ ಹೋಗಿ ಹೇಳಿ ಬಂದಿನಿ, ಇಂಥ ಇನ್ನು ಮುಂದೆ ಇಂಥ ಯಾವುದು ಎಮರ್ಜೆನ್ಸಿ ಮೀಟಿಂಗ್ ಇದ್ದಾಗ ದಯಮಾಡಿ, ನಾವು 35 ಜನ ಇಲ್ಲ, ನಾವು ಇರುವುದು ಬರೇ 4 ಜನ, ನೀವು ನೇರವಾಗಿ ನನಗೆ ಫೋನ್ ಮಾಡಿ ಹೇಳಬೇಕು ಅಂತ ಹೇಳಿದ್ದೇನೆ. ಆಯ್ತು, ಇನ್ನು ಮುಂದೆ ಈ ರೀತಿ ತಪ್ಪು ಮಾಡುದಿಲ್ಲ. ನಾನು ನಾಲ್ಕು ಜನ ಕೌನ್ಸಿಲರ್ ಕೂಡ ತಾವು ಗೈರಾಜರ ಕರೆಯುವ ರೀತಿ ಈ ರೀತಿಯ ಗಂಭೀರ ಮೀಟಿಂಗ್ ಬಗ್ಗೆ ಚರ್ಚೆ ಅಂತ ಹೇಳಲೇ ಇಲ್ಲ, ಗೊತ್ತೇ ಇಲ್ಲ ಅಂದ್ರೆ ಇದು ಒಂದು ಉದ್ದೇಶಪೂರ್ವಕ ಅಂತ ಹೇಳಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸುಂದರ ಮಾಸ್ಟರ್ ಇಟ್ಟು ಸುಂದರ ಮಾಸ್ತರ್ ಯೋಗೀಶ್ರ ಅವರು ಒಂದು ಇದು ಕೇಳ್ತಾರೆ, ತಾವು ಏಕವಚನದಲ್ಲಿ ಮಾತಾಡಬಹುದು, ತಾವು ಯಾವ ರೀತಿಯಲ್ಲಿ ಕೂಡ ಮಾತಾಡಬಹುದು, ತಮಗೆ ಯಾರು ಮಾತಾಡಬಾರದು, ಇದು ಯಾಕೆ ದ್ವಂದ್ವ ನೀತಿ ಸರ್? ಸರಿ ನೋಡಿ, ಈಗ ಪ್ರಾರಂಭದಲ್ಲಿ ಅವರು ಹೇಳಿದ್ರು ಯಡಿಯೂರಪ್ಪರವರು ದಲಿತ ಮುಖಂಡರನ್ನು ಕರೀತಾರೆ ಅಲ್ಲ ಅಂತ, ಇದೇನು ಹೊಸತಾನಲ್ಲ. ಎಲ್ಲ ಸರ್ಕಾರ ಇರುವಾಗಲೂ ದಲಿತ ಮುಖಂಡ ಕರೆದ್ರು, ಇದು ಬಿ ಜೆ ಪಿ ಸರ್ಕಾರ ಇದೆ, ಅದು ಹೊಸದಾಗೇನಿಲ್ಲ. ಹಿಂದಿನ ಸರ್ಕಾರದವರು ಕೂಡ ಕರೀತಾ ಇದ್ದರು ದಲಿತ ಮುಖಂಡರನ್ನು, ಹಿಂದಿನ ನಾಯಕರನ್ನು ಕರೀತಾ ಇದ್ದರು, ಅದು ಒಂದು ವಾಸ್ತವ, ಅದನ್ನು ದೊಡ್ಡ ವಿಶೇಷನೇನಿಲ್ಲ, ಅದು ಹಿಂದಿನಿಂದಲೂ ಕರಿತಾ ಇದ್ದರು. ಒಂದು ಮತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲ್ಲೆ ನಡೆದದ್ದು ಪೌರ ಕಾರ್ಮಿಕರಿಗೆ, ಅದರ ಎಲ್ಲ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕಾದವರು ನಗರಸಭೆಯವರು, ನಗರಸಭೆಯ ಪೌರ ಕಾರ್ಮಿಕರಾಗಿರ್ಬೋದು, ಪೌರಾಯುಕ್ತರಾಗಿರ್ಬೋದು, ಅಲ್ಲಿಯ ಆರೋಗ್ಯಾಧಿಕಾರಿ ತಗೊಳ್ಬೇಕಂತ ಎಲ್ಲವನ್ನು ಎಲ್ಲದಲ್ಲಿ ಕೂಡ ಎಡವಟ್ಟು ಮಾಡಿದ್ದಾರೆ ಅವರು. ಒಬ್ಬನೇ ಒಬ್ಬ ಪೊಲೀಸ್ ಠಾಣೆಗೆ ಬರಲಿಲ್ಲ, ಅಲ್ಲಿಗೆ ಕರ್ಕೊಂಡು ಬರಲಿಕ್ಕೆ ಒಬ್ಬ ಸದಸ್ಯರು ಬರಲಿಲ್ಲ. ಆಮೇಲೆ ಅದನ್ನು ಅವರನ್ನು ಟ್ರೀಟ್ಮೆಂಟ್ ಕೊಡಲಿ ಆಸ್ಪತ್ರೆಗೆ ಕರ್ಕೊಂಡು ಹೋಗೋರು ಯಾರಿಲ್ಲ. ಕಂಪ್ಲೇಂಟಲ್ಲಿ ಏನು ಅವರಿಗೆ ಬರೀಲಿಕ್ಕೆ ಅವರಿಗೆ ಹೆದರಿ ಹೋಗಿದ್ದಾನೆ ಅದನ್ನು ಸಹಕಾರ ಮಾಡುವವರು ಯಾರಿಲ್ಲ. ಮಾಜರು ಮಾಡಲಿಕ್ಕೆ 2 ಜನ ಬೇಕಿತ್ತು, 4 ಜನ ಬೇಕಿತ್ತು, 4 ಜನ ಬೇಕಂತ ಹೇಳಿದ ಕರುಣಾಕರ ರಾತ್ರಿ ಬಂದಾಗ ಅವರು ಹೇಳಿದ್ದಾರೆ, ಬೆಳಿಗ್ಗೆ ಹೇಳಿದಾಗ ಪೌರಾಯುಕ್ತರು ಯಾರೋ ಜಡ್ಜಿ ಬಂದಿದ್ದಾರೆ, ಆದ್ರಿಂದ ಅವರ ಬ್ಯುಸಿಯಲ್ಲಿದ್ದರು, ಓಕೆ ಕಳಿಸ್ತಾನೆ ಅಂತ ಹೇಳಿದ್ರು. ಆಮೇಲೆ ಇವರ ಹತ್ರ ಹೇಳಿದ್ರು, ಅವರು ಚಡಪಡಿಸಿದ್ದಾರೆ ಪೊಲೀಸ್ನವರು, 9 ಗಂಟೆಗೆ ಪ್ರಾರಂಭ ಮಾಡಿದ್ದಾರೆ ಮಾಜರ ಕೆಲಸವನ್ನು,
ಒಂದು ಗಂಟೆವರೆಗೆ ನಮಗೆ ಫೋನೇ ಫೋನ್ ಬೋರ್ ಏನಾದರೂ ಮಾಡಿ ನಮಗೆ ಅವರನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕು ನೋಡಿ ಒಂದು ಆರೋಪಿಯನ್ನು 24 ಗಂಟೆವರೆಗೆ ಪ್ರೊಡ್ಯೂಸ್ ಮಾಡಬೇಕು ಇವರು ನಮ್ಮನ್ನು ನಮ್ಮ ತಲೆ ತಿನ್ನುವುದು ಇವರಿಗೆ ಜವಾಬ್ದಾರಿ ಇಲ್ವಾ ನಗರಸಭಾ ಸದಸ್ಯರು ಯಾಕೆ ಮತ್ತೆ ನಾನು ಮಾಡಿದ್ದೇನೆ ನಾವು ಮಾಡಿದ್ದೇವೆ ಅಂತ ಹೇಳ್ತಾರಲ್ವಾ ನಾನು ಕೇಸ್ ಮಾಡಿದ್ದೇನೆ ನಾವು ಕೇಸ್ ಕೊಟ್ಟಾಗ ಅದಾಯ್ತು ಇದಾಯ್ತು ಬಂಧನ ಆಯ್ತು ಅಂತ ಹೇಳ್ತಾರಲ್ಲ ಯಾಕೆ ಆಗ ಎಲ್ಲಿ ಬಂಧನ ಆಗಿದೆ ಬಂಧನ ಕರ್ಕೊಂಡು ಹೋಗಿದ್ದಾರೆ ಹೌದು ಅಬ್ಬ ಕರ್ಕೊಂಡು ಹೋಗಲೇ ಬಂಧನ ಆಗಲಿಲ್ಲ ಅಲ್ಲಿ ಎಫ್ಐಆರ್ ಆಗಲಿಲ್ಲ ಕೇಸ್ ಆಗಲಿಲ್ಲ ಸರಿ ಸರಿ ಕರೆ ಇದೆ ಹಲೋ ಸತೀಶ್ ಮಲ್ಪೆ ಹೇಳಿ ಸರ್ ಹೇಳಿ ಸತೀಶ್ ಮಲ್ಪೆ ಹೇಳಿ ರಮೇಶ್ ಕಂಜನ್ ಹತ್ರ ಒಂದು ಕ್ವಶನ್ ಕೇಳಲಿಕ್ಕಿತ್ತು ನನ್ನ ಮಾತನ್ನು ಮುಗಿಸ್ತೇನೆ ಸರ್ ಸರ್ ಸರಿ ಒಂದು ನಿಮಿಷ ಒಂದು ಮಾತನ್ನು ಕೇಳುವ ಕೇಳಿ ಹೇಳಿ ನಾನು ಸತೀಶ್ ಮಲ್ಪೆ ಅಂತ ಹೇಳಿ ಸರ್ ಈಗ ಈ ಘಟನೆ ಪುನಃ ಮರುಕಳಿಸುದು ಹೇಗೆಂದಾದ್ರೆ ಕಳೆದ ಬಾರಿ ಇದೇ ರೀತಿ ಒಬ್ರು ನಗರಸಭಾ ಸದಸ್ಯರು ನಗರಸಭೆಯ ಅಧಿಕಾರಿಗೆ ನಗರಸಭೆಯೊಳಗೆ ಹೊಡೆದಿದ್ದು ಅದು ಕಂಪ್ಲೇಂಟ್ ಆಗಿದೆ ಅದು ಕಂಪ್ಲೇಂಟ್ ಆಗಿ ಮತ್ತೆ ಕಾಂಪ್ರಮೈಸ್ ಮಾಡಿದ್ದಾರೆ ಹೀಗೆ ಕಾಂಪ್ರಮೈಸ್ ಈ ಕೇಸು ಕೂಡ ಇದೇ ರೀತಿ ಆದ್ರೆ ಮುಂಬರುವ ದಿನಗಳಲ್ಲಿ ಇಂತಹ ಘಟನೆಗಳು ಪುನಃ ಮರುಕಳಿಸಬಹುದು ಅಂತ ನನ್ನದೊಂದು ನಿಮ್ಗೆ ಪ್ರಶ್ನೆ ಇಡ್ತಾ ಇದ್ದೇನೆ ಸರಿ ಸರಿ ಧನ್ಯವಾದ ಸರ್ ನಾನು ಮುಂದುವರಿಸ್ತೇನೆ ಸರಿ ಸರಿ ಈಗ ಆ ಘಟನೆ ಬಗ್ಗೆ ಒಂದು ಕಿಂಚಿತ್ತು ಅದಕ್ಕೆ ಸಹಕಾರ ಕೊಡದ ನಗರಸಭಾ ಸದಸ್ಯರಾಗಿರ್ಬೋದು ನಮ್ಮ ಕಂಚನ ಹೊರಗೆ ಬಿಟ್ಟು ಇಲ್ಲೇ ಕಾಂಗ್ರೆಸ್ 4 ಜನ ಬಂದಿದ್ದಾರೆ ಉಳಿದ ಈಗ ಏನು ನಾವು ಮಾಡಿದ್ದೇವೆ ನಾವು ಎಫ್ಐಆರ್ ಮಾಡಿದ್ದೇವೆ ನಾವು ಒತ್ತಡ ಹಾಕಿದ್ದೇವೆ ನಾವು ಎಸ್ ಪಿಗೆ ಹೇಳಿದ್ದೇವೆ ಯಾರೇ ಹೇಳಿ ಅಲ್ಲಿ ಕಂಪ್ಲೇಂಟ್ದಾರನ್ನು ಕರ್ಕೊಂಡು ಬರಲಿಕ್ಕೆ ಇವರಿಗೆ ಆಗ್ತಿರಲಿಲ್ಲ ಅವರನ್ನು ಅಡಗಿಸಿಟ್ಟಿದ್ದಾರೆ ಇಷ್ಟೆಲ್ಲ ಮಾಡಿ ಬೆಳಿಗ್ಗೆ ಕೂಡ ಒಂದು ಮಾಜರಿಗೆ ಕೂಡ ಬಾರದೆ ಇಷ್ಟೆಲ್ಲ ಇದ್ದು ಒಂದು ಗಂಟೆಗೆ ಎಲ್ಲ ಮುಗಿದ ಪ್ರಕ್ರಿಯೆ ಪಡೆದು ಬಂದ ನಂತರ ಬಂದಾಗ ಏನಂತ ಮಾರಿ ನೀವು ಕಳ್ಳರಾಗಿ ಮಾಡಿದ್ರು ನಾನು ಹೇಳಿದ ಹೌದು ನಾನು ಇಲ್ಲ ಅಂತ ಹೇಳುದಿಲ್ಲ ಹೇಳಿದ ಹೌದು ಆದ್ರಿಂದ ಅವ್ರು ಕಳ್ಳರ ಯಾಕೆ ಮಾಡುದು ಅದೇ ಬೆಳಿಗ್ಗೆಯಿಂದ ಅವ್ರಿಗೆ ಹೇಳ್ತಾ ಇದ್ದಾರೆ ಮತ್ತೆ ಯಾಕೆ ಬರುದಿಲ್ಲ ಅವರು ಸುಂದರ್ ಮಾಷಿ ಯಾವ ರೀತಿ ಹೇಳಿದ್ದಾರೆ ಅಂದ್ರೆ ಅವರು 10 ಗಂಟೆಯಿಂದ 12 ಗಂಟೆಯೊಳಗೆ ಈ ಮಾಜರ್ ಗೀಜರ್ ಏನು ಸಾಕ್ಷಿದಾರರೆಲ್ಲ ಕಂಪ್ಲೀಟ್ ಆಗಬೇಕು ಅವರು ಬರಲಿಲ್ಲ ಅವರು ಬರಲಿಲ್ಲ ಬಂದದ್ದು 1.5 ಗಂಟೆಗೆ ಆ ಸಂದರ್ಭದಲ್ಲಿ ಆಕ್ರೋಶಭರಿತವಾಗಿ ಸುಂದರ್ ಹೌದು ಅವರು ಇಲ್ಲಿ ಕೂಡ ಹೌದು ಅಂತ ಹೇಳ್ತಾರೆ ಖಂಡಿತವಾಗಿಯೂ ನಿಮ್ಮ ಮಾತಲ್ಲೇ ನೀವು ಹೇಳಿದಿರಿ 24 ಗಂಟೆಯೊಳಗೆ ಎಫ್ಐಆರ್ ಆಗಬೇಕು ಅಂತ ಹೇಳಿ ಒಂದು ಆರೋಪಿಗಳನ್ನ ಬಂಧಿಸಿದ್ದಾರೆ ಎಲ್ಲಿ ಕೂಡ ಅವರು ಕೂಡ ಯಾರು ಎಬ್ಸ್ಕೊಂಡ್ ಆಗ್ಲಿಲ್ಲ ಅವರು ಎರಡನೇದು ಸ್ಟೇಷನ್ ಅಲ್ಲಿ ಇದ್ದಾರೆ ಒಂದು ಪ್ರೊಸೀಜರ್ ನಡೀತಾ ಇದೆ ನೀವೇನು ಬಂದಿದ್ದೀರಿ ನಿಮ್ ಜವಾಬ್ದಾರಿಯನ್ನು ಹೇಳ್ತಾರೆ ಈಗ ಮಾಸ್ಟರ್ ಹೇಳಿದ್ರು ಅವರು ಉದ್ವೇಗಕ್ಕೊಳಗಾದ್ರು ಅಂತೇಳಿ ಸರ್ ದಯವಿಟ್ಟು ನಾನೊಂದು ಹೇಳ್ತೇನೆ ಒಬ್ಬ ಒಳ್ಳೆಯ ಡಾಕ್ಟರ್ ಆಗಬೇಕಾದ್ರೆ ಅಥವಾ ಒಬ್ಬ ಒಳ್ಳೆಯ ಲಾಯರ್ ಆಗಬೇಕಾದ್ರೆ ಒಳ್ಳೆಯ ಒಳ್ಳೆಯ ಇಂಜಿನಿಯರ್ ಆಗಬೇಕಾದ್ರೆ ಒಬ್ಬ ಒಳ್ಳೆಯ ಶಿಕ್ಷಕನಿರಬೇಕು ಖಂಡಿತ ಸರ್ ನೀವು ಇಷ್ಟು ವರ್ಷ ಸರ್ವಿಸ್ ಮಾಡಿದವರು ನೀವು ನೋಡಿ ನೀವು ಮಾತಾಡುವಾಗ ನಾನು ಮಾತಾಡಲಿಲ್ಲ ಮಾತಾಡಲಿಲ್ಲ ನೀವೊಬ್ಬ ನಿವೃತ್ತ ಶಿಕ್ಷಕರು ಎಲ್ಲ ಈಗ ಯಾರು ಶೋಷಿತರಿದ್ದಾರೆ ಅವ್ರ ಕಡೆ ನೀವು ಧಾವಿಸುವಾಗ ಒಬ್ಬ ಸರ್ಕಾರಿ ಅಧಿಕಾರಿ ಅವರು ಕೂಡ ಸರ್ಕಾರಿ ಅಧಿಕಾರಿ ಕೂಡ ನೀವು ಕೂಡ ಜವಾಬ್ದಾರಿಯನ್ನ ಮರೆತು ನೀವು ಕೂಡ ಒಂಥರ ಅನಾಗರಿಕರಾಗಿ ಮಾಡಿದ್ರೆ ನನ್ನ ಭಾವನೆ ಸರಿ ಸರಿ ಅಲ್ಲಿ ಅಲ್ಲಿ ಒಂದು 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 ನಿಮಿಷ ಕಂಚು ಬಹುಶಃ ಪ್ರಶ್ನೆಯ ಯೋಗೀಶ್ ಅವರಿಗೆ ಕೇಳಬೇಕಾಗುತ್ತೆ ಸತೀಶ್ ಮಲ್ಪೆ ಅವರು ನಗರಸಭೆಯ ಒಳಗೆ ಒಂದು ನಿಮ್ಮನ್ನು ಕೇಳಿದ್ದಾರೆ ನೀವು ಅದಕ್ಕೆ ಪ್ರತ್ಯಕ್ಷ ಸತೀಶ್ ಮಲ್ಪೆ ಅವರು ಏನು ಕ್ವಶನ್ ನನ್ನ ಹತ್ರ ಕೇಳಿದ್ದಾರೆ ಈಗ ನೋಡಿ ಅಲ್ಲ ಅವರಿಗೆ ಆ ಕ್ವಶನ್ ವರ್ಗಾಯಿಸ್ತೇನೆ ನಾನು ಪ್ರಶ್ನೆ ಏನಂತ ಹೇಳಿ ವೀಕ್ಷಕರಿಗೆ ಈಗ ಸತೀಶ್ ಮಲ್ಪೆ ಅವರು ಒಂದು ಕ್ವಶನ್ ಅನ್ನು ಕೇಳಿದ್ರೆ ಒಳ್ಳೆ ಪ್ರಶ್ನೆ ರಮೇಶ್ ಕಾಂಚನ್ ಅವರ ಹಿಂದೆ ಯೋಗೀಶ್ ಅವರು ಒಬ್ಬ ಅಧಿಕಾರಿಗೆ ಹೊಡೆದು ಅದೆಲ್ಲ ಏನು ಕಂಪ್ಲೇಂಟ್ ಆಯ್ತು ಕಾಂಪ್ರಮೈಸ್ ಮಾಡ್ಕೊಂಡು ನೋಡಿ ಸತೀಶ್ ಅವರ ಇಂಥದ್ದು ಮರುಕಳಿಸ ಆ ಸಂದರ್ಭದಲ್ಲಿ ಕೂಡ ಬಹಳಷ್ಟು ಜನ ಹಿಂದೆಯಿಂದ ಕೆಲಸ ಮಾಡಿದ್ದಾರೆ ನಾನು ಯೋಗೀಶ್ ಅವರ ಎದುರುಗಡೆ ನಾನು ನನ್ನ ನೋವು ಏನಿದೆ ಆವಾಗಲೂ ನಾನು ವ್ಯಕ್ತಪಡಿಸಿದ್ದೇನೆ ಸೊ ಆ ತದನಂತರ ಏನು ಆಗಿದೆ ಇದು ಕಾನೂನು ವ್ಯಾಪ್ತಿಯೊಳಗೆ ಆವಾಗಲೂ ನಮ್ಮ ಇದೇ ಅಧಿಕಾರಿಗಳು ಸೊ ಆ ನಂತರ ಈಗ ಏನು ಯೋಗೀಶ್ ಅವರು ಮಾಸ್ಟರ್ ಹೇಳಿದರು ಆ ಉದ್ವೇಗ ಸೊ ಆ ಸಂದರ್ಭದಲ್ಲಿ ಕೂಡ ನಾನು ಭಾವಿಸ್ತೇನೆ ಒಂದು ಅಧಿಕಾರಿಗೆ ಈಗ ನಮಗೆ ಕೂಡ ಜವಾಬ್ದಾರಿ ಇದೆ ನಮಗೆ ಕೂಡ ಕೆಲಸ ಇರ್ತದೆ ಒಂದು ಅಧಿಕಾರಿಗೆ ಒಂದು ವಿಷಯದ ಬಗ್ಗೆ 10 ಸರಿ ಹೇಳಿದರೂ ಕೂಡ ಆ ಮಾಡದೇ ಇದ್ದ ಸಂದರ್ಭದಲ್ಲಿ ನಮ್ಮದು ಕೂಡ ಕೆಲವೊಮ್ಮೆ
ನಾವು ಕೂಡ ಉದ್ವೇಗವನ್ನು ಕಳ್ಕೊಳ್ತೇವೆ. ಕಳ್ಕೊಂಡ ಸಂದರ್ಭದಲ್ಲಿ ಆ ಘಟನೆ ಆಗಿರ್ಬೋದು ಅಂತ ನನ್ನ ಭಾವನೆ. ಸರಿ ಯೋಗೇಶ್, ಖಂಡಿತವಾಗಿಯೂ ಈ ಘಟನೆ ಬಗ್ಗೆ ಉಲ್ಲೇಖಿಸಿದ್ದಕ್ಕೆ ನಾನು ಇನ್ನೊಮ್ಮೆ ಅವರಿಗೆ ಕೂಡ ಅಭಿನಂದನೆ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಆವತ್ತಿನ ಘಟನೆ ಇವತ್ತಿನವರೆಗೆ ಕಾಂಪ್ರಮೈಸ್ ಆಗಲಿಲ್ಲ ಸರ್. ನನಗೆ ಶಿಕ್ಷೆ ಆಗಬೇಕು, ಆವಾಗ ಜಿಲ್ಲಾಧಿಕಾರಿಗಳು ಉಡುಪಿ ಅಧ್ಯಕ್ಷರು, ಜಿಲ್ಲಾಧಿಕಾರಿಯವರು ಉಡುಪಿ ನಗರಸಭೆ ಅಧ್ಯಕ್ಷರು ಅಧ್ಯಕ್ಷರು ಅದು ಆಡಳಿತ ಇರಲಿಲ್ಲ ಇರಲಿಲ್ಲ. ಒಬ್ಬ ಅಧಿಕಾರಿ ಒಬ್ಬ ಪೌರ ಕಾರ್ಮಿಕನನ್ನು ಯಾವ ರೀತಿಯಾಗಿ ನನ್ನ ಎದುರಿಗೆ ಮಾತಾಡಿದೆ ಅಂತ ಹೇಳಿದರೆ ನಾನು ಅವರ ಜೊತೆ ಕೂಡಿಕೊಂಡು ನಾನು ಕೆಲಸ ಮಾಡ್ತಾ ಇದ್ದೆ, ಅವ್ರ ಜೊತೆ ಕೂಡಿಕೊಂಡು ಕೆಲಸ ಮಾಡ್ತಾ ಇದ್ದೆ. ನಾನು ಫೋನ್ ಮಾಡಿ ಕರೆದಾಗ ಬರುವುದೇ ಇಲ್ಲ. ಒಂದು ದಿವಸ ನನ್ನ ಎದುರುಗಡೆ ಹೇಳಿದರು ಅವರು, ಏನ್ರಿ ನೀವು ಅವರೊಟ್ಟಿಗೆಲ್ಲ ಊಟ ಮಾಡ್ತೀರಿ, ನೀರು ಕುಡಿತೀರಿ, ಚಹಾ ಕುಡಿತೀರಿ, ಅವರೊಟ್ಟಿಗೆ ಸೇರ್ತೀರಿ, ನನಗೆ ಅರ್ಥ ಆಗಲಿಲ್ಲ. ನಾನು ಅವ್ರಿಗೆ ಕೇಳಿದೆ ನಿಮ್ಮ ವಯಸ್ಸು ಎಷ್ಟು ಕೇಳಿದೆ, ನಾನು 30-32 ವರ್ಷ ಏನು ಹೇಳಿದರು ಅವರು, ನನಗೆ ಅರ್ಥ ಆಗಲಿಲ್ಲ ಅಂತ ಹೇಳಿದೆ. ಅಲ್ಲ ರೀ, ನಮ್ಮೂರಿನಲ್ಲಿ ನಮ್ಮ ಚಪ್ಪಲಿರುವ ಜಾಗದಲ್ಲಿ ಅವ್ರಿಗೆ ಬರಲಿಕ್ಕಿಲ್ಲ ಅಂತೇಳಿ ಸರ್ ನೇರವಾಗಿ ಹೇಳಿದ್ದು. ನಿಮ್ಮ ನೇರವಾಗಿ ನನ್ನ ಹತ್ರ ಹೇಳಿದ್ದಾರೆ. ಇವತ್ತಿನ ಮಾಧ್ಯಮದ ಮುಖ ನಾನು ಹೇಳ್ತೇನೆ, ಇನ್ನೂ ಕೂಡ ನನ್ನ ಪೌರ ಕಾರ್ಮಿಕರ ಬಗ್ಗೆ ನೀವು ಅವರ ಪರವಾಗಿದ್ದೀರಿ, ನನ್ನ ಪೌರ ಕಾರ್ಮಿಕರ ಬಗ್ಗೆ ಆ ಥರ ತುಚ್ಛವಾಗಿ ಯಾರು ಮಾತಾಡಿದ್ರು ಅದನ್ನು ಸರಿ ಮಾಡಲಿಕ್ಕೆ ಎಂಥ ದೊಡ್ಡ ತಪ್ಪು ಮಾಡಲಿಕ್ಕೂ ನಾನು ಇನ್ನೂ ರೆಡಿ ಆಗಿದ್ದೇನೆ. ಸರಿ, ಇನ್ನೊಂದು ಕರೆ. ಹಲೋ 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 ಹೇಳಿ ಸರ್. ಸುಜಿತ್ ಮಾಡಿದ್ರಿ ಅಂತ ಹೇಳಿ ಸರ್. ಹೂವಾಗಿದೆ ಸರ್, ಧನ್ಯವಾದಗಳು ಸರ್. ಹಾ ಹೇಳಿ. ಅಲ್ಲ, ಬುದ್ಧಿವಂತರ ಜಿಲ್ಲೆ ಅಂತ ಕರೆಸಿಕೊಳ್ಳೋ ನಮ್ಮ ಉಡುಪಿ ಚಿಕ್ಕಮಂಗ್ಳೂರು. ಪೌರ ಕಾರ್ಮಿಕರ ಒಂದು ಹಂಗೆ ನಡೆಯಿದೆ ಅಂದ್ರೆ ಇದು ನಮ್ಮ ಜಿಲ್ಲೆಗೆ ಒಂದು ಕಪ್ಪು ಚಿಟ್ಟಿ. ಹೌದು ಹೌದಾ ಅಲ್ವಾ? ಹೌದು ಹೌದು ಹೌದು. ಇಷ್ಟು ಬುದ್ಧಿವಂತ ಜಿಲ್ಲೆ ಅಂತ ಕರೆಸಿಕೊಂಡು ನಮ್ಗೆ ಏನು ಪ್ರಯೋಜನ? ಒಂದು ಪೌರ ಕಾರ್ಮಿಕರಿಗೆ ಹಂಗೆ ನಡೆಸಿದಾದ್ರೆ ಇದನ್ನು ನಾವು ಯುಪಿ ಬಿಹಾರ ಆ ಕಡೆಯಿಂದ ಕೇಳ್ತಾ ಇದ್ವಿ. ಈಗ ಉಡುಪಿಯಲ್ಲಿ ಆಗುದಾದ್ರೆ ಅದಕ್ಕೆ ಏನಾದ್ರೂ ಇದು ಇದೆಯಾ? ಸರಿ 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 ಸರಿ, ಕರೆ ಮಾಡಿದಕ್ಕೆ ಧನ್ಯವಾದ ಸುರೇಶ್. ಸುಂದರ ಮಾಸ್ಟರ್, ಪೌರ ಕಾರ್ಮಿಕರಿಗೆ ಯಾರು ಹೇಳುವವರು ಕೇಳುವವರು ಇಲ್ಲ ಅಂತೇಳಿ ಹೀಗೆ ಹಲ್ಲೆಗಳು ಪದೇ ಪದೇ ಆಗ್ತಿದ್ದೇವೆಯಾ? ನೋಡಿ, ಪೌರ ಕಾರ್ಮಿಕರ ಬಗ್ಗೆ ಈಗ ಎಲ್ಲರಿಗೂ ಗೌರವ ಇದೆ ಅಂತ ಹೇಳ್ತಾರೆ ಎಲ್ಲರೂ ಕೂಡ. ಆದರೆ ನಾನು ಕಂಡುಕೊಂಡ ಪ್ರಕಾರ ಅವರಿಗೆ ಸರಿಯಾದ ವೇತನ ಕೊಡ್ತಾ ಇಲ್ಲ, ಅವರಿಗೆ ಸರಿಯಾದ ಸಮವಸ್ತ್ರ ಕೊಡ್ತಾ ಇಲ್ಲ. ಅಲ್ಲಿ ಏನು ಲಾಭಾಂಶ ಬಂದಿದೆಯೋ ಅದನ್ನು ಈಗ ಯಾರು ವಹಿಸಿಕೊಂಡಿದ್ದಾರಾ? ಈಗ ಹೆಚ್ಚಿನವರು ವಹಿಸಿಕೊಂಡು ನಗರಸಭಾ ಸದಸ್ಯರುಗಳು ವಹಿಸಿಕೊಂಡಿದ್ದಾರೆ ಬೇರೆಯವರ ಹೆಸರಿನಲ್ಲಿ. ಈ ಹಿಂದೆ ಮಹಿಳೆಯರು ಒಂದು 18 ವರ್ಷಗಳಿಂದ ಮಹಿಳೆಯರು ಯಾವುದೇ ಅನುದಾನ ಇಲ್ಲದೆ ಅದು ಅವರು ಮಾಡ್ತಾ ಇದ್ರು. ಕಡಿಮೆ ವೆಚ್ಚದಲ್ಲಿ ಅವರೇ ಗಾಡಿಯನ್ನು ಪರ್ಚೇಸ್ ಮಾಡಿ ಮಾಡ್ತಾ ಇದ್ರು. ಈಗ ನಗರಸಭಾ ಸದಸ್ಯರು ಅದನ್ನು ನಡೆಸಿಕೊಂಡು ಅವರಿಗೆ ಸರಿಯಾದ ಸಂಬಳ ಕೊಡದೆ ಅವರ ಆರೋಗ್ಯ ಹಾಳು ಮಾಡಿಕೊಂಡು ಅವರು ದುಡಿಸ್ತಾ ಇದ್ದಾರೆ. ಈಗ ಎಲ್ಲರೂ ಗೌರವಿಸ್ತಾರೆ, ಬಾಯಲ್ಲಿ ಹೇಳ್ತಾರೆ, ಬಾಯಲ್ಲಿ ಎಲ್ಲರೂ ಹೇಳ್ತಾರೆ, ಬಾಯಲ್ಲಿ ಬಹಳ ಚಂದ ಮಾಡಲಿ ಹೇಳಲಿಕ್ಕೆ ಆಗ್ತದೆ. ಆದರೆ ಅವರ ಪರಿಚಯ ನಮ್ಮ ಹತ್ರ ಹೇಳ್ತಾರೆ, ನಮಗೆ ಸರಿಯಾದ PF ಕೊಡುವುದಿಲ್ಲ, ಸರಿಯಾದ ವ್ಯವಸ್ಥೆ ಇಲ್ಲ, ನಮಗೆ ಸಂಬಳ ಅದು ಸಾಕಾಗುವುದಿಲ್ಲ ಅಂತ ಹೇಳ್ತಾರೆ. ಆದರೆ ಕೆಲವು ವಾರ್ಡ್ಗಳ ಸಾಕಷ್ಟು ಲಾಭಾಂಶ ಬಂದರೂ ಕೂಡ ಅಲ್ಲಿ ಅವರಿಗೆ ಕೊಡುವುದಿಲ್ಲ. ಈಗ ಗೌರವ ಅವರ ಎತ್ತರಿಸಿ ಹೊಗಳ್ಬೋದು, ಆದರೆ ಅವರ ಜೀವನ ಪರಿಸ್ಥಿತಿ ಭಾಳ ಕಷ್ಟ ಇದೆ ಅವ್ರದ್ದು. ಆ ಕೆಲಸ ಮಾಡುವವರೇ ಇಲ್ಲ ಇಲ್ಲ, ಅದು ಕೂಡ ಇಲ್ಲಿ ಬೇರೆ ಜಿಲ್ಲೆಯಿಂದ ಬಂದವರು ಮಾಡೋದು, ಈ ಜಿಲ್ಲೆಯವರು ಯಾರೂ ಮಾಡ್ತಾ ಇಲ್ಲ. ಆದ್ರೆ ಅವ್ರು ಸರಿಯಾದ ಅಂದ್ರೆ ನೀವು ಹೇಳುದು ನುಡಿಯಲ್ಲಿದೆ ನಡೆಯಲ್ಲಿಲ್ಲ. ಖಂಡಿತ ಇಲ್ಲ, ನುಡಿಯಲ್ಲಿ ಮಾತ್ರ ಇದು. ನುಡಿ ಹೊಗಳಿಕೆ ಯಾರು ಮಾಡಬಹುದು, ವಾರಿಯರ್ಸ್ ಅದು ಇದು ಅಂತ ಹೇಳ್ಬೋದು, ಆದ್ರೆ ಅವರ ಪರಿಸ್ಥಿತಿ ಕಷ್ಟ ಇದೆ. ಕೊನೆಯ ಕರೆ ಅಂತ ಹೇಳ್ತೇನೆ, ರಮೇಶ್ ಕೋಟಿಯಾನ್ ಹೇಳಿ ಸರ್. ರಮೇಶ್ ಕೋಟಿಯಾನ್ ರಮೇಶ್ ಕೋಟಿಯಾನ್ ಅಂತ ಮಾತಾಡ್ತಿದ್ದೆ. ಹೇಳಿ ಹೇಳಿ ಹೇಳಿ. ನಾನು ರಮೇಶ್ ಕಾಂಚನ್ ಅವರಲ್ಲಿ ಹೇಳಿ ಸರ್. ಹೇಳಿ. ಈ ನಮ್ಮ ಎಲ್ಲಾ ದಲಿತ ಸಂಘಟನೆ ಅವರು ಮತ್ತೆ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದವರೆಲ್ಲ ನಮ್ಮ ಈ ಪೌರ ಕಾರ್ಮಿಕರಿಗೆ ಅನ್ಯಾಯ ಆಗಿದ ಬಗ್ಗೆ ತುಂಬಾ ಒಳ್ಳೆ ಹೋರಾಟ ಮಾಡಿ ನ್ಯಾಯ ಒದಗಿಸಿಕೊಟ್ಟಿದ್ದಾರೆ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಮತ್ತೆ ಈ ಹಿಂದೆ ಹೇಳಿ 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 ಹಿಂದೆ ನಮ್ಮ ಸುಂದರ್ ಎಂಬ ಒಂದು ನಮ್ಮ ದಲಿತ ಮಹಿಳೆಗೆ ಹೇಳಿ ಹೇಳಿ ಸರ್ ಹೇಳಿ ದಯಲಕ್ಷ್ಮಿ ಅಂತ ಒಬ್ರು ಐಸ್ ಪ್ಲಾಂಟಿನ ಅವರು ಹೊಡೆದಿದ್ದಾರೆ. ಆವಾಗ ಅವರು ಮಲ್ಪೆ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ. ಆವಾಗ ಯಾವ ಸಂಘಟನೆ ಹೋಗಿ ಧರಣಿ ಮಾಡ್ಲಿಲ್ಲ, ಸ್ಟ್ರೈಕ್ ಮಾಡ್ಲಿಲ್ಲ, ಅವ್ರಿಗೆ ನ್ಯಾಯ ಒದಗಿಸಿಕೊಡ್ಲಿಲ್ಲ. ಆ ಪಾಪ ಒಂದು ಅನ್ಯಾಯ ಆಗಿದೆ, ಅದರ ಬಗ್ಗೆ ಯಾರು ಕೂಡ ಗಮನ ವಹಿಸಲಿಲ್ಲ ಅಂತ ಹೇಳುದು ನೀವು. ಆವಾಗ ಯಾರು ಇಷ್ಟು ಹೋರಾಟ ಮಾಡ್ಲಿಲ್ಲ, ಸರಿ ಸರಿ. ನಿಮ್ಮ ಪ್ರಶ್ನೆ ಅರ್ಥ ಆಯ್ತು, ಪ್ರಶ್ನೆ ಆಯ್ತು. ಇನ್ನೊಂದು ಪ್ರಶ್ನೆ ಅಂತ ತಗೊಳ್ತೇನೆ, ಇನ್ನೊಂದು ಪ್ರಶ್ನೆ ಅಂತ ತಗೊಳ್ತಿದ್ದೇನೆ. ಕುಂದಾಪುರದಿಂದ ಹಲೋ ಹಲೋ, ಪೋಷಕರೇ ಕಟ್ ಆಗಿದೆ. ರಮೇಶ್ ಕೋಟಿನಿ ಅವರು ರಮೇಶ್ ಕಾಂಚನ್ಗೆ ಪ್ರಶ್ನೆಯನ್ನು ಹಾಕಿದ್ದಾರೆ. ಏನಂತ ಹೇಳಿದ್ರೆ ಈ ಹಿಂದೆ ಹಲೋ
ಹೇಳಿ ಸರ್, ನಮಗೆ ಸಮಯದ ಅಭಾವ ಇದೆ, ಪ್ರಶ್ನೆಗೆ ಬನ್ನಿ ಸೀದಾ. ಹೇಳಿ. ಓಕೆ, ಥ್ಯಾಂಕ್ ಯು. ಅವರೆಲ್ಲರ ಪರವಾಗಿ ಥ್ಯಾಂಕ್ ಯು ಹೇಳ್ತಿದ್ದೇನೆ. ನಿಮ್ ತಮ್ಮ ವಾಯ್ಸ್ ಸ್ಪಷ್ಟವಾಗಿಲ್ಲ, ತಮ್ಮ ಕರೆ ಸ್ಪಷ್ಟ, ನಮ್ಮ ಶಬ್ದಗಳು ಕೇಳ್ತಾ ಇಲ್ಲ ಸರ್. ನೀವು ಏನು ಮಾತಾಡ್ತೀರಿ ನಮಗೆ ಸ್ಪಷ್ಟವಾಗಿ ಕೇಳ್ತಾ ಇಲ್ಲ. ಧನ್ಯವಾದಗಳು. ಹೇಳಿ ಸರ್. ಈಗ ರಮೇಶ್ ಕೋಟೆಯನ್ನವರು ಏನು ಪ್ರಶ್ನೆಯನ್ನು ಕೇಳಿದ್ದಾರೆ, ಸುಂದರ್ ಎಕ್ಕನಿಗೆ ಸಮಸ್ಯೆ ಆಯ್ತು, ಯಾರ ಹೊಡೆದ್ರು ಅವಾಗ ನೀವು ಐಸ್ ಪ್ಲಾಂಟ್ ಅವ್ರು ಹೊಡೆದ್ರು, ನೀವು ಅವಾಗ ಯಾರು ಬರಲಿಲ್ಲ ಅಂತೇಳಿ. ನೋಡಿ, ರಮೇಶ್ ಕೋಟೆನವರೇ ಒಂದು ದಲಿತ ಮುಖಂಡರು, ಮತ್ತೆ ಅವರು ಒಂದು ಜಿಲ್ಲೆಯ ಮುಖಂಡರು. ಈಗ ಈ ವಿಚಾರ ನನ್ನ ಗಮನಕ್ಕೆ ಬಂದಿಲ್ಲ, ಯಾರು ರಮೇಶ್ ಅವರು ಹೇಳಿಲ್ಲ, ಸುಂದರಕ್ಕನು ಹೇಳಿಲ್ಲ. ಒಂದ್ಲೆ ಬರ್ತಿದ್ರೆ ನೂರಕ್ಕೆ ನೂರು ಅಲ್ಲಿ ನಾನು ಅವರ ಜೊತೆಗೆ ನಾನು ಕೂಡ ಹೋಗ್ತಿದ್ದೆ. ಬಟ್ ಇದು ರಮೇಶ್ ಕೋಟೆನವರೇ ಅದು ಸಾಕು, ಅದಕ್ಕೆ ಅದನ್ನು ನಿಭಾಯಿಸ್ಲಿಕ್ಕೆ ಆ ಏನು ಸುಂದರಕ್ಕ ಪರವಾಗಿ ಅವರು ಒಬ್ರು ಅವ್ರಿಗೆ ಕೂಡ ಜವಾಬ್ದಾರಿ ಇದೆ, ಅವರೇ ಒಬ್ರು ಮುಖಂಡರು. ಸೊ ಇದು ಏನಿದ್ರು ಕೂಡ ಅವರು ನಿಭಾಯಿಸ್ಲಿಕ್ಕೆ ಅವ್ರ ತಾಕತ್ ಇದೆ, ಕೆಪಾಸಿಟಿ ಇದೆ. ಸೊ ಅವ್ರ ಹತ್ರ ಆಗ್ಲಿಲ್ಲ ಅಂತ ಹೇಳಿದ್ರೆ ಅವ್ರ ಜೊತೆ ನಾವೆಲ್ಲ ಸೇರ್ತಿತ್ತು, ಬಟ್ ನಮ್ಮ ಗಮನಕ್ಕೆ ಬರಲಿಲ್ಲ. ಇನ್ನು ಮುಂದೆ ಆದ್ರೂ ರಮೇಶ್ ಕೋಟೆಂಡವ್ರ ಇನ್ನು ಮುಂದೆ ಆದ್ರೂ ಅಂತದ್ದು ಏನಿದ್ರೆ ನಮ್ಮ ಗಮನಕ್ಕೆ ತನ್ನಿ, ನಿಮ್ಮ ಒಟ್ಟಿಗೆ ನಾವು ಬರ್ಲಿಕ್ಕೆ ಸಿದ್ಧರಿದ್ದೀರಿ. ಅಲ್ಲ, ನೇರ ಪ್ರಶ್ನೆ ನಂದು, ಕೊನೆಯ ಪ್ರಶ್ನೆ ಹೇಳಿ. ನಿಮ್ಮ ಮೂವರಿಗೂ ಕೂಡ ನನಗೇನಾದ್ರೂ ಸಮಸ್ಯೆ ಆದ್ರೆ ನಾನು ಸಂಘಟನೆ ಪರವಾಗಿ ಬರಬೇಕಾ, ಖುದ್ದಾಗಿ ನಾನು ದೂರು ಕೊಡಬಹುದು? ಅದು ಯಾಕೆ ನಮ್ಮ ಬೆಂಬಲ, ಇವರ ಬೆಂಬಲವನ್ನೆಲ್ಲ ಪಡೆಯಬೇಕು? ಇಲ್ಲ, ಡೈರೆಕ್ಟ್ ಆಗಿ ನೋಡಿ, ಇಲ್ಲಿ ಏನು ವ್ಯವಸ್ಥೆ ಆಗಿದೆ ಅಂತ ಹೇಳಿದ್ರೆ, ಎಲ್ಲ ಇಲಾಖೆಯಲ್ಲಿ ಕೂಡ ನಂದು ಕೂಡ ಆಸೆ ಹಾಗೆ, ಒಬ್ಬ ಒಂದು ಪರ್ಸನ್ ನಾವು ಎಲ್ಲಿದ್ದೇವೆ ಕೂಡ ನೇರವಾಗಿ ಒಬ್ಬ ಯಾರು ಸಂತ್ರಸ್ತಿದ್ರೆ ಅವನೇ ಹೋಗಿ ಕಂಪ್ಲೇಂಟ್ ಕೊಡುವಂತದ್ದು, ಅಥ ಒಂದು ವರ್ಕ್ ಅವನೇ ಹೋಗಿ ಮಾಡುವಂತದ್ದು. ಸಿಗದಿದ್ದರೆ, ಸಿಗದಿದ್ದಾಗ ಮಾತ್ರ ಇಂತ ಸಂಘಟನೆ ನಗರಸಭಾ ಸದಸ್ಯರ ಹತ್ರ ಮುಖಂಡರ ಹತ್ರ ಹೋಗುವಂತ ಪರಿಸ್ಥಿತಿ. ಸರ್ ಸರ್, ಇದಕ್ಕೆ ಸಂಬಂಧಪಟ್ಟಿದೆ. ಖಂಡಿತವಾಗಿಯೂ ಘಟನೆಗಳು ನಡೆದಾಗ ನ್ಯಾಯಯುತವಾಗಿ ಯಾರು ಹೋದ್ರೂ ಪರವಾಗಿಲ್ಲ, ಯಾವಾಗ ಇಂತಹ ಘಟನೆಗಳು ನಡೀತವೆ ಆವಾಗ ಎಲ್ಲದನ್ನು ಹೇಳ್ತಾ ಇಲ್ಲ. ಸಂಘಟನೆಯವರು ಮತ್ತು ಕಾಂಗ್ರೆಸ್ ಎರಡು ಜೋಡೆತ್ತುಗಳು ಒಟ್ಟಾಗಿ ಹೋಗ್ತಾರೆ ರಾಜಕೀಯ ಮಾಡ್ಲಿಕ್ಕೆ. ಇವತ್ತಿನವರೆಗೆ ನೋಡಿದ್ದೇವೆ, ಬೆಂಗಳೂರಿನಲ್ಲಿ ಪುಲಕೇಶಿ ನಗರದ ಶಾಸಕರು ಇರಬೇಕು, ಅಖಂಡ ಶ್ರೀನಿವಾಸ ಮೂರ್ತಿ ಅವರು, ಅವರ ಮನೆಗೆ ಬೆಂಕಿ ಹಾಕಿದಾಗ ಯಾರು ದಲಿತರ ಮುಖಂಡ ಅಂತ ಹೇಳಿ ಉಡುಪಿಯಲ್ಲಿ ಯಾರು ಮಾತಾಡಲಿಲ್ಲ. ರಮೇಶ್ ಕಾಂಚನಿ ಗೊತ್ತಿರಬಹುದು, ಗಟ್ಟಿದನಿಯಲ್ಲಿ ಕಾಂಗ್ರೆಸ್ ಕೂಡ ಮಾತಾಡಲಿಲ್ಲ. ನಾನು ಹೇಳುದು, ಇಬ್ಬಾಗ ನೀತಿ ಅದನ್ನ ನೀವು ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ರಾಜಕೀಯ ಮಾಡೋದಾದ್ರೆ ಮಾಸ್ಟರ್ ನಾನೊಂದು ಹೇಳ್ತೇನೆ, ನೀವು ಹೇಳಿದ್ರಿ ಅವ್ರಿಗೆ ವೇತನ ಕೊಡುತ್ತೆ. ರಮೇಶ್ ಸರ್, ಒಂದ್ ನಿಮಿಷ, ವೇತನ ಕೊಡುವುದಿಲ್ಲ ನೀವೇನು ಹೇಳಿದ್ರಿ? ನೀವು ಹಿರಿಯರಿದ್ದೀರಿ, ನಿಮ್ಮ ಮಾಸ್ಟರ್ ಅಂತೇಳಿ, ನೀವು ಇವತ್ತು ಅಧ್ಯಾಪಕರು ಅಂತೇಳಿ ಬಂದಾಗ ಅದನ್ನ ತಿಳಿಸುವಂತ ಕೆಲಸ ನೀವು ಮಾಡಿ. ಯೋಗೀಶ್ ಅವರು ಖಂಡಿತವಾಗಿ ಒಂದು ವೇಳೆ ಕಾಂಗ್ರೆಸ್ ಸರ್ಕಾರ ಅಥವಾ ಕಾಂಗ್ರೆಸ್ ಎಂಎಲ್ಎ ಅಥವಾ ಕಾಂಗ್ರೆಸ್ ಪಾರ್ಟಿಯ ರೂಲಿಂಗ್ ಇರ್ತಿದ್ರೆ ಇವತ್ತು ಉಡುಪಿಗೆ ಯೋಗೀಶ್ ಸಾಲಿಯನ್ ಸೇರಿ ಬೆಂಕಿ ಹಾಕ್ತಿದ್ರು. ಬೆಂಕಿ ಈಗ ಹಿಂದೂ ಸಂಘಟನೆ ಯಾಕೆ ಇದ್ರ ಬಗ್ಗೆ ಚಕಾರ ಮಾತಾಡುದಿಲ್ಲ? ದಯವಿಟ್ಟು ನಾನು ರಾಜಕೀಯ ಮಾತಾಡಲಿಲ್ಲ. ಹಿಂದೂ ಸಂಘಟನೆಯವರಿಗೆ, ಹಿಂದೂ ಸಂಘಟನೆಯವರಿಗೆ ಯಾವ ವಿಷಯಕ್ಕೆ ಹೇಗೆ ಹೋಗ್ಬೇಕಂತ ಗೊತ್ತಿದೆ. ಖಂಡಿತವಾಗಿ ರಾಜಕೀಯ ಮಾಡಲಿಲ್ಲ ಖಂಡಿತವಾಗಿ ರಾಜಕೀಯ ಮಾಡೋದನ್ನು ಜೋಡಿಸಿ. ರಮೇಶ್ ಕಾಂಚನ್ ಅವರೇ, ಉಡುಪಿ ನಗರಸಭೆಯಲ್ಲಿ ನಾವು 31 ಇರಬಹುದು, 35 ಇರಬಹುದು, ನೀವು 4, ಒಟ್ಟಿಗೆ ಸೇರಿ ಉಡುಪಿಯ ನಗರವನ್ನ ಯಾವ ರೀತಿಯ ಸುಂದರ ಮಾಡುವ ಒಟ್ಟಿಗೆ ಕೂತು ಮಾತಾಡುವ, ಅದರ ಬಗ್ಗೆ ಮಾಸ್ಟರ್ ತಿಳಿದವರಿದ್ದಾರೆ, ನೀವು ಅದರ ಬಗ್ಗೆ ಮಾಹಿತಿಯನ್ನು ಕೊಡಿ, ಗೈಡ್ ಮಾಡಿ, ನಾವು ಕೇಳ್ತೇವೆ. ಅದನ್ನು ಬಿಟ್ಟು ದಯವಿಟ್ಟು ನೀವು ಮುಖ್ಯಮಂತ್ರಿಗಳಿಗೆ ಗೈಡ್ ಮಾಡುವಂತ್ರಿಗಳಿಗೆ ನೀವು ಮಾಹಿತಿಯನ್ನು ಕೊಡುವುದಾದ್ರೆ ಸಂಘಟನೆ ಬಗ್ಗೆ ಮಾಹಿತಿಯನ್ನ ನಿಮ್ಮ ಗೌರವಿತವಾಗಿ ನಾವು ತಗೊಳ್ತೇವೆ. ನೀವೊಬ್ರು ಡಿಬೇಟ್ ಆಗಿ ಡಿಬೇಟ್ ಆಲೋಚನೆ ಮಾಡ್ಕೊಳ್ಳಿ. ನೋಡಿ, ಎಂಎಲ್ ಹತ್ರ ಹೋಗಿದೆ, ನೋಡಿ ಎಂಎಲ್ ಹತ್ರ ಹೋಗಿದೆ, ಡಿಸಿ ಹತ್ರ ಹೋಗಿದೆ, ಹೇಳುದು ಕೇಳಬೇಡಿ, ಎಂಎಲ್ ಹತ್ರ ಕೇಳಿ, ಡಿಸಿ ಸಿಗ್ಲಿಲ್ಲ ಮಾಡಿ. ಈಗ ಯೋಗೀಶ್ ಅವರು ಹೇಳಿದ್ರು, ನೀವು 4 ಮಂದಿ ಇರ್ಲಿ, ನಾವು 30+ ಇರ್ಲಿ,
ಉಡುಪಿ ನಗರಸಭೆಯನ್ನು ಒಂದು ಸುಂದರ ಮತ್ತು ಆದರ್ಶ ಮತ್ತು ಬೇರೆಯವರಿಗೆ ಒಂದು ರೀತಿಯ ಒಳ್ಳೆಯ ಮಾಡಿಕೊಳ್ಳುವ ಇದರಲ್ಲಿ ತಪ್ಪಿಸಸ್ಥರಿಗೆ ಶಿಕ್ಷೆ ಆಗಿದೆ ತಪ್ಪಿಸಸ್ಥರಿಗೆ ಶಿಕ್ಷೆ ಆಗಿದೆ. ಮುಂದೆ ಮುಂತಿನ ಹೀಗಿನ ಘಟನೆಗಳು ನಡೆಯಬಾರದು ಎಂಬುದಾಗಿ ಪೌರ ಕಾರ್ಮಿಕರ ಪರವಾಗಿ ತಾವು ಮಾತನಾಡಿದ್ದೀರಿ. ತಮ್ಮ ಊರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸಿದ್ದೇನೆ. ಆತ್ಮೀಯ ವೀಕ್ಷಕರೇ, ಇದು ಇಂದಿನ ಡಿಬೇಟ್ ಅವರ್. ಮುಂದಿನ ಡಿಬೇಟ್ ಅವರಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ.